ಒಂಬತ್ತು ಗಂಟೆಯ ಪ್ರೈಮ್ ನ್ಯೂಸ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ಶಶಿಧರ್ ಭಟ್. ಹಲವು ಸುದ್ದಿಗಳು, ವಿಭಿನ್ನ ಅಭಿಪ್ರಾಯಗಳು, ಚರ್ಚೆ, ಮಾತು ಮಂತರ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆಗೆದಿಡುವ ಒಂದು ವಿಶಿಷ್ಟ ಪ್ರಯತ್ನ ಇದುವೇ ಪ್ರೈಮ್ ನ್ಯೂಸ್. ಇವತ್ತು ಸಹ ಬೆಳಗಿನಿಂದ ಸಂಜೆಯವರೆಗಿನ ಹಲವು ಸುದ್ದಿಗಳಲ್ಲಿ ಕೆಲವು ಸುದ್ದಿಗಳನ್ನು ಆಯ್ದು ನಾನು ಬಂದಿದ್ದಾರೆ. ನನ್ನ ಜೊತೆಗೆ ನಾಲ್ವರು ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ನನ್ನ ಬಲಭಾಗದಲ್ಲಿ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಜಿ ಎ ಬಾವ ಇದ್ದಾರೆ. ಸರ್, ವೆಲ್ಕಮ್ ಟು ದ ಶೋ. ಹಾಗೆಯೇ ಎಡಪಂಥೀಯ ನಾಯಕರು, ಹೋರಾಟಗಾರರು ಆಗಿರೋ ಸಾಕಿ ಸುಂದರೇಶ್ ಸರ್, ತಮಗೂ ಸ್ವಾಗತ. ಇನ್ನು ನನ್ನ ಎಡಭಾಗದಲ್ಲಿ ಜೆ ಡಿ ಎಸ್ನ ಚಂದ್ರಶೇಖರ್ ಇದ್ದಾರೆ. ಸರ್, ಸ್ವಾಗತ ತಮಗೆ. ಇನ್ನು ಎವರ್ ಗ್ರೀನ್ ಹೀರೋ ಬಿ ಜೆ ಪಿಯ ಬಿ ವಿ ಗಣೇಶ್ ಇದ್ದಾರೆ ನೋಡಿ. ಈಗಲೇ ಮಾತನಾಡೋದಕ್ಕೆ ಒಂಥರ ಅಟ್ಯಾಕ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸರ್, ತಮಗೂ ಸ್ವಾಗತ. ನಮಸ್ಕಾರ. ನಮಸ್ಕಾರ. ಎಸ್, ಪ್ರಿವೀಕ್ಷಕರೇ, ಮೊದಲು ನೋಡೋಣ ಇವತ್ತಿನ ಹೆಡ್ಲೈನ್ಸ್. ಸಾಹಿತಿ ಚಂದ್ರಶೇಖರ್ ಪಾಟೀಲ್ ಭಾಷಣಕ್ಕೆ ಕಮಲದ ಕೆಂಗಣ್ಣು, ಮನ ಬಂದಂತೆ ನಾಲಿಗೆ ಹರಿಬಿಟ್ಟ ನಾಯಕರು, ಪರಿಷತ್ ವಿಪಕ್ಷ ನಾಯಕರಿಂದ ಬೇಜವಾಬ್ದಾರಿ ಹೇಳಿಕೆ. ಲಿಂಗಾಯತ ಹೋರಾಟ ಹತ್ತಿಕ್ಕಲು ಯತ್ನ, ಸಚಿವ ವಿನಯ್ ಕುಲಕರ್ಣಿ ವಿರುದ್ಧ ಬಿಜೆಪಿ ಕುತಂತ್ರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆರೋಪ. ಪ್ರಜ್ವಲ್ ರೇವಣ್ಣನವರಿಗೆ ಅಧಿಕೃತ ಜವಾಬ್ದಾರಿ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ, ಚುನಾವಣೆಯ ಹಿನ್ನೆಲೆಯಲ್ಲಿ ಹೊರಬಿದ್ದ ಆದೇಶ. ಗುಜರಾತಿನ ಮಗನನ್ನ ಬೈಯೋದಕ್ಕೆ ನಿಮಗೆಷ್ಟು ಧೈರ್ಯ, ಭಾವನಾತ್ಮಕವಾಗಿ ಮತದಾರರನ್ನ ಸೆಳೆಯಲು ಮೋದಿ ಯತ್ನ, ಸುಳ್ಳು ಹೇಳೋದನ್ನ ಬಿಡಿ, ಆನಂದ್ ಶರ್ಮಾ ತಿರುಗೇಟು. ಮೊದಲ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಪರಾಕ್ರಮ, 239 ರನ್ಗಳಿಂದ ಲಂಕಾ ಮಣಿಸಿದ ಕೊಹ್ಲಿ ಪಡೆ, ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಮುಂದಿನ ಏಕದಿನ ಸರಣಿ. ಎಸ್, ಪ್ರಿವೀಕ್ಷಕರೇ, ಈಗ ಒಂದು ಫುಲ್ ಬ್ರೇಕಿಂಗ್ ನ್ಯೂಸ್ ಇದೆ. ಅದು ಕೇಂದ್ರ ಸಚಿವ ಅನಂತಕುಮಾರ್ ಹೆಗಡೆ ಅವರು ಇವತ್ತು ಈಗ ಸ್ವಲ್ಪ ಹೊತ್ತಿನ ಮುಂದೆ ನೀಡಿದ ಹೇಳಿಕೆ. ಅವರು ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳನ್ನು ಏಕವಚನವನ್ನು ಪ್ರಯೋಗಿಸಿ ಅವ್ರ ಮೇಲೆ ವಾಗ್ದಾಳಿ ನಡೆಸಿದರು. ತಿರುಪತಿಗೆ ಬೇಕಾದ್ರೆ ಹೋಗಿ ಬನ್ನಿ, ನೀವು ನಿಮ್ಗೆ ಅಧಿಕ ನೀವು ಅಂತಲೂ ಹೇಳಿಲ್ಲ ಅವರು. ಅವರು ನಿಮ್ಮನ್ನು ನೀವು ಅಂತ ಬಳಸಿದ್ರು, ಅಧಿಕಾರಕ್ಕೆ ಬರಲ್ಲ ಅಂತಂದರು. ಹಾಗೆಯೇ ಎಡಬಿಡಂಗಿ ಸಾಹಿತಿಗಳನ್ನು ಬಳಸ್ಕೊಂಡು ರಾಜಕೀಯ ಮಾಡ್ತಿದ್ದಾನೆ ಅನ್ನುವ ರೀತಿಯಲ್ಲಿ ಸಂಪೂರ್ಣವಾಗಿ ಅವರ ಭಾಷಣದಲ್ಲಿ ಏಕವಚನ ಇತ್ತು. ಇದರ ರಾಜ್ಯದ ಮುಖ್ಯಮಂತ್ರಿ ಅಂತ ಅಂದರೆ ಅವರು ಏನು ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ, ಆದರೆ ಅವರ ಇಡೀ ಭಾಷಣ ಪ್ರಚೋದನಾತ್ಮಕವಾಗಿತ್ತು. ಈ ಹೇಳಿಕೆಯನ್ನು ಬೇಜವಾಬ್ದಾರಿ ಹೇಳಿಕೆ ಅಂತ ಹೇಳಿದೆ, ಬೇರೆ ದಾರಿ ಇಲ್ಲ. ಯಾಕೆಂದರೆ ಕೇಂದ್ರ ಸಚಿವರಾಗಿರುವವರು, ಕನಿಷ್ಠ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದು ಕೂಡ ಅವರಿಗೆ ಅರ್ಥ ಆಗದೇ ಇದ್ದರೆ ಅದು ಅದಕ್ಕೇನಂತ ವಿಶ್ಲೇಷಿಸಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ರಾಜಕೀಯ ಭಿನ್ನಾಭಿಪ್ರಾಯಗಳು ಬೇರೆ, ರಾಜಕೀಯ ಪಕ್ಷಗಳು ಬೇರೆ ಬೇರೆ ಇರ್ಬೋದು, ಆದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಕೊಡಬೇಕಾದ ಗೌರವ ಇದೆಯಲ್ಲ, ಅದು ಭಾಳ ಮುಖ್ಯ. ಅದ್ರ ಜೊತೆಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಅಂದರೆ ಅವರು ಯಾವುದೋ ಪಕ್ಷದ ಮುಖ್ಯಮಂತ್ರಿ ಅಲ್ಲ, ಅವರು ಇಡೀ ಕರ್ನಾಟಕದ ಮುಖ್ಯಮಂತ್ರಿ. ಅವರಿಗೆ ಕೊಡಬೇಕಾದ ಗೌರವವನ್ನು ಕೊಡದಿದ್ದರೆ, ಆದರೆ ಅನಂತಕುಮಾರ್ ಹೆಗಡೆಯವರ ಈ ಚಾಳಿ ಮುಂದುವರೆದಿದೆ. ಪ್ರತಿದಿನ ಅವರು ಹೇಳ್ತಾ ಇದ್ದಾರೆ. ಅವ್ರು ಏನು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ. ನೇರವಾಗಿ ವೇದಿಕೆ ಮೇಲೆ ಬಂದು ರಾಜಕಾರಣ ಮಾಡಲಿಕ್ಕೆ ಧೈರ್ಯ ಇಲ್ಲದೇನೆ ಈ ಸಾಹಿತಿಗಳನ್ನು ಚೂ ಬಿಟ್ಟಿದ್ದಾನೆ ಮನುಷ್ಯ. ಅದು ಯಾವ ಸಾಹಿತಿಗಳು? ಎಡಬಿಡಂಗಿ ಸಾಹಿತಿಗಳು. ಹಿಂದ್ಗಡೆ ಬಾಗಿಲಲ್ಲಿ ರಾಜಕಾರಣ ಮಾಡೋದನ್ನ ಕಲಿಬೇಕು ಅಂತಂದ್ರೆ ನಮ್ಮ ಸಿದ್ದಣ್ಣ ನೋಡಿ ಕಲಿಬೇಕು. ಈಚಿದ್ದೆಲ್ಲ ಸಾಹಿತ್ಯ ಬರೆದದ್ದೆಲ್ಲ ಕಾವ್ಯ ಅಂತ ಭಾವಿಸ್ಕೊಂಡಿರೋ ನಮ್ಮ ಸಾಹಿತಿಗಳನ್ನ ಕರ್ಕೊಂಬಂದು ವೇದಿಕೆಯಲ್ಲಿ ನಿಲ್ಲಿಸಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿಸ್ತಾರೆ. ಎಸ್, ಒಂದು ನಮ್ಮ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಅದು ಸ್ವಾಯತ್ತ ಸಂಸ್ಥೆ. ಅದರ ಸಮ್ಮೇಳನ ಅಧ್ಯಕ್ಷರು ಯಾರಾಗಬೇಕು ಅನ್ನುವುದನ್ನು ಸಾಹಿತ್ಯ ಏನು ಪರಿಷತ್ತಿನ ಕಮಿಟಿ ಆಯ್ಕೆ ಮಾಡುತ್ತೋ ಹೊರತು ಮುಖ್ಯಮಂತ್ರಿಗಳ ಅಲ್ಲ. ಆದ್ದರಿಂದ ಚಂದ್ರಶೇಖರ್ ಪಾಟೀಲ್ರನ್ನು ಆಯ್ಕೆ ಮಾಡಿದ್ದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ. ಅವರು ವೇದಿಕೆಯ ಮೇಲೆ ಬಂದು ಮಾತನಾಡಿದ್ದಾರೆ. ಆ ಸುದ್ದಿ ನೆಕ್ಸ್ಟ್ ಇದೆ, ನಾವು ಚರ್ಚೆ ಮಾಡ್ತೇವೆ. ಆದರೆ ನನಗೆ ಅನ್ನಿಸುವುದು, ನೀವು ಕೇಂದ್ರದ ಮಂತ್ರಿಗಳಾಗಿ ಈ ರೀತಿ ಏಕವಚನದಲ್ಲಿ ಮಾತಾಡೋದು ಸರಿನಾ?
ಮೋದಿ ಅವರನ್ನು ಯಾರೋ ಹೀಗೆ ಏಕವಾಚನದಲ್ಲಿ ಮಾತನಾಡಿದ್ರೆ ಹೀಗೆ ಬೈದ್ರೆ ನಿಮ್ಗೆ ಏನು ಅನಿಸುತ್ತೆ? ಎಸ್ ಗಣೇಶ್, ಯುವರ್ ರಿಯಾಕ್ಷನ್ ಪ್ಲೀಸ್. ಸರ್, ಮಾತುಗಳಲ್ಲಿ ಸ್ವಲ್ಪ ಪ್ರಾಮಾಣಿಕತೆ ಇರಬೇಕು. ಯಾಕೋ ಈ ಇತ್ತೀಚಿನ ರಾಜಕಾರಣಿಗಳು, ಅನಂತಕುಮಾರ್ ಹೆಗಡೆ ಅಂತ ಹೇಳಲ್ಲ, ನಾನು ಸಿ ಎಂ ಅಂತಲೂ ಹೇಳಲ್ಲ, ಯಾಕೋ ಇತ್ತಿನ ರಾಜಕಾರಣಿಗಳು ಪ್ರಚಾರ ಪ್ರಿಯರಾಗ್ತಾ ಇದ್ದಾರೆ, ಅದಕ್ಕೆ ತಕ್ಕನಾಗಿ ಸಾರ್ವಜನಿಕರು ಸ್ಪಂದಿಸ್ತಾ ಇದ್ದಾರೆ ಅಂತ ನಾನು ಒಟ್ಟಾರೆ ಹೇಳ್ಬೋದು. ಯಾಕೆಂದರೆ ಎಲ್ಲರ ಹಾವಭಾವ, ಮಾತು, ನಡೆ, ನುಡಿಗಳು ರಾಜಕಾರಣಿಗಳು ಸ್ವಲ್ಪ ಕಾಂಗ್ರೆಸ್ಸು, ಬಿ ಜೆ ಪಿ, ಜೆ ಡಿ ಎಸ್ ಅಂತ ನಾನು ಏನೂ ಹೇಳೋಕ್ಕೆ ಹೋಗಲ್ಲ. ಹಿಂದಿನ ಇದ್ದಂಥ ಗಾಂಭೀರ್ಯವನ್ನು ಮರಳಿ ಪಡಿಬೇಕಾದ್ರೆ ನಾವೆಲ್ಲರೂ ಒಟ್ಟಾಗಿ ಕೂತು ಒಂದು ಚಿಂತನೆ ಮಾಡಬೇಕಾದ ಅವಶ್ಯಕತೆ ಇದೆ. ಎಸ್, ಅದ್ರ ಜೊತೆಗೆ ನೀವು ಪ್ರಧಾನಿಯವರನ್ನು, ನಾನು ಭಾಳ ಮೋದಿಯವರನ್ನು ತಾತ್ವಿಕವಾಗಿ ವಿರೋಧಿಸ್ಬೋದು, ಆದರೆ ನಮ್ಮೆಲ್ಲರೂ ಪ್ರಧಾನಿ, ದೇಶದ ಪ್ರಧಾನಿ, ಅವ್ರು ಏಕವಚನದಲ್ಲಿ ಮಾತಾಡಿದ್ರು ನಾನು ಒಪ್ಪಲ್ಲ. ಸರ್, ನಾನು ಅದೇ ರೀತಿ ಸಿದ್ದರಾಮಯ್ಯನು ಈ ರಾಜ್ಯದ ಮುಖ್ಯಮಂತ್ರಿ, ನಿಮ್ಮ ತಾತ್ವಿಕ ಭಿನ್ನಾಭಿಪ್ರಾಯಗಳಿದ್ರೆ ವಿಷಯಗಳಲ್ಲಿ ಚರ್ಚೆ ಮಾಡಿ. ನೀವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀರಿ, ರಾಜಕಾರಣಿಗಳು ಸ್ಥಾನಮಾನಗಳಲ್ಲಿ ಇರತಕ್ಕಂಥವರು ಘನತೆಯ ಗೌರವಗಳನ್ನು ಕಾಪಾಡದಿದ್ದರೆ, ರಾಜಕೀಯ ಪಕ್ಷಗಳು ಅಂತ ಹೇಳ್ತಿಲ್ಲ, ಎಲ್ಲ ರಾಜಕೀಯ ಪಕ್ಷಗಳು ಬಹುಶಃ ಪ್ರಚಾರದ ಗೀಳನ್ನು ಅಳವಡಿಸಿಕೊಂಡರೆ ಅಥವಾ ಆ ಪ್ರಚಾರಕ್ಕೆ ಮತದಾರರಾಗಲಿ ಅಥವಾ ಅಲ್ಲಿರತಕ್ಕಂಥವರಾಗಲಿ ಸ್ಪಂದಿಸಿದರೆ ಬಹುಶಃ ಎಲ್ಲೋ ಒಂದು ಕಡೆ, ಅದನ್ನು ನಾನು ಯಾವ ರೀತಿ ಹೇಳಬೇಕು ಅಂತ ಹೇಳಕ್ಕೆ ಹೋಗಲ್ಲ, ತಪ್ಪು ಎಲ್ಲ ಕಡೆಯಿಂದ ಎಲ್ಲರಿಂದಲೂ ಆಗ್ತಾ ಇದೆ. ಒಬ್ಬ ವ್ಯಕ್ತಿ ಅಂತಲ್ಲ, ಇವತ್ತು ನಾನು ಮಾಡಿದ್ರೆ ನಾಳೆ ಇವರು ಮಾಡ್ಬೋದು, ನಾಳೆ ಭಾವ ಅವ್ರು ಮಾಡ್ಬೋದು, ಇನ್ನೊಬ್ಬರು ಮಾಡ್ಬೋದು. ಈ ತಪ್ಪುಗಳು ಆಗತಕ್ಕಂಥ ಒಂದು ವೈಚಾರಿಕತೆ ಕಡಿಮೆ ಆದರೆ ಒಳ್ಳೆಯದು. ಯಾಕೆಂದರೆ ಇಂದಿನ ಗಾಂಭೀರ್ಯವನ್ನು ಮರಳಿ ತರಬೇಕಾದದ್ದು ಎಲ್ಲ ರಾಜಕೀಯ ಪಕ್ಷಗಳ ನಾಯಕರ ಗೌರವ. ಅದನ್ನು ಒಬ್ಬರನ್ನ ದೂಷಣೆ ಮಾಡ್ತೀನಿ ಅಂತ ಹೇಳಲ್ಲ, ಯಾಕೋ ಸ್ವಲ್ಪ. ಎಸ್, ನಿಮ್ಗೆ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್, ನಾನು ನಿಮಗೆ ಜಾಸ್ತಿ ಕೇಳಕ್ಕೆ ಹೋಗಲ್ಲ, ನಿಮ್ಮ ನೀವು ಹೇಳಬೇಕಾದನ್ನ ಹೇಳಿದ್ದೀರಿ, ಯಾಕಂದ್ರೆ ನಿಮ್ಮನ್ನ ಸಿಕ್ಸ್ ಹಾಕ್ಬಿಟ್ಟು ನಾನು ಸಂತೋಷ ಪಡಲ್ಲ. ಈಗ ಐ ನೋ ಯುವರ್ ಪೊಸಿಷನ್, ಯು ಆರ್ ರಿಪ್ರೆಸೆಂಟ್ ಪೊಸಿಷನ್. ನೋಡಿ ನೋಡಿ, ಒಂದು ತಿಳ್ಕೊಳ್ಳಿ, ನಮ್ಮಲ್ಲಿ ಒಂದು ಗಾದೆ ಇತ್ತು, ನೀವು ಏನೇ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲದಕ್ಕೂ ಪ್ರಚಾರ ಮಾಧ್ಯಮಗಳೇ ಕಾರಣ. ಯಾಕೆಂದರೆ ಗಂಭೀರವಾಗಿದ್ದವನು ನೀವು ಯಾರು ಪರಿಗಣಿಸ್ತಾ ಇಲ್ಲ, ಗಂಭೀರವಾಗಿದ್ದವನ ಮೂಲ ಗುಂಪು ಮಾಡ್ತಿದ್ದೀರಾ, ಕೂಗಾಡೋರನ್ನ ನೀವು ಮುಂದಕ್ಕೆ ತರ್ತಾ ಇದ್ದೀರಾ, ನಿಮ್ದು ಒಂದು ಕಾರಣ ಇದೆ. ಅನ್ನದಾತರಕ್ಕಿಂತ ಚಿನ್ನದಾತರ ಶಿಕ್ಷಣ ಮನ್ನಣೆ ಮೇಲೆ ಹೇಳಿಕೆಗಳ ಪ್ರಚಾರ ಸಿಗೋದ್ರಿಂದ ಗಣೇಶ್ ಅವರು ಹೇಳಿದ್ದು ನಿಜವಾದ ಸತ್ಯ. ಅದು ಯಾವ ಇತ್ತೀಚಿನ ದಿನಗಳಲ್ಲಿ ಭಾಳ ಕೆಟ್ಟ ರೀತಿಯಂಥ ಒಂದು ರಾಜಕೀಯ ವಾತಾವರಣ ಆಗ್ತಾ ಇದೆ. ಆದರೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಸಾಹಿತಿಗಳ ಬಗ್ಗೆ, ಚಿತ್ರನಟರುಗಳ ಬಗ್ಗೆ ಅಥವಾ ಸಮಾಜಮುಖಿ ಪ್ರಗತಿಪರರ ಬಗ್ಗೆ ಇತ್ತೀಚೆಗೆ ಅವರು ಯಾಕೋ ಅಗೌರವ ಸೂಚಿಸ್ತಾ ಇರೋದು ಜಾಸ್ತಿ, ಕೆಟ್ಟ ಪದಗಳನ್ನ ಬಳಸ್ತಾ ಇರೋದು ಎಲ್ಲ ರಾಜಕಾರಣಿಗಳು ಬಳಸ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಪ್ರತಾಪ್ ಸಿಂಹ ಇರ್ಬೋದು, ಅನಂತಕುಮಾರ್ ಹೆಗಡೆ ಇರ್ಬೋದು ಅಥವಾ ಅನಂತಕುಮಾರ್ ಅವರೇ ಇರ್ಬೋದು, ಇತ್ತೀಚಿನ ಅವರ ಹಾವಭಾವಗಳು ತಿಳ್ಕೊಂಡು ನೋಡಿದಾಗ ಎಲ್ಲೋ ಒಂದು ಕಡೆ ಹತಾಶ ಭಾವನೆಯಿಂದಾಗಿ ಈ ಅನ್ಪಾರ್ಲಿಮೆಂಟ್ರಿ ವರ್ಡ್ಗಳನ್ನ ಅತ್ಯಂತ ಹೆಚ್ಚಾಗಿ ಬಳಸ್ಕೊಂಡು ಅವರು ಸಂತೋಷ ಪಡ್ತಾ ಇದ್ದಾರೆ. ಇದು ಭಾಳ ಬೇಗ ಇದಕ್ಕೆ ನಿಯಂತ್ರಣ ಹಾಕಬೇಕು, ಅವರೇ ಸ್ವಯಂ ನಿಯಂತ್ರಣ ಹಾಕೊಂಡ್ರೆ ಭಾಳ ಒಳ್ಳೆಯದು, ಇಲ್ಲ ಜನ ಪಾಠ ಕಲಿಸ್ತಾರೆ ಅಂತ ಹೇಳ್ತೀನಿ. ಎಸ್ ಭಾವ, ನನಗೆ ಭಾಳ ಸಂತೋಷ. ಗಣೇಶ್ ಅವರು ಅಂದ್ರೆ ನಾವು ಒಟ್ಟಿಗೆ ಇರೋರು, ಭಾಳ ಚೆನ್ನಾಗಿ ಮಾತಾಡಿದ್ರು, ಭಾಳ ವಿಶ್ಲೇಷಣೆ ಭಾಳ ಚೆನ್ನಾಗಿತ್ತು, ಪರವಾಗಿಲ್ಲ. ಆದರೆ ಎಲ್ಲ ಪಾರ್ಟಿನ ಹುಡುಕಾಡಕ್ಕೆ ಹೋದರೆ ಎಲ್ಲ ಪಾರ್ಟಿಯಲ್ಲಿ ಇಂಥ ಜನ ಸಿಗೋದು ಕಡಿಮೆ. ಈಗ ನೋಡಿ, ನಿಮ್ಮಲ್ಲಿ ನೋಡಿ, ಈಗ ಅನಂತಕುಮಾರ್ ಹೆಗಡೆ ಬಗ್ಗೆ ನಿಮ್ಗೆ ಹೇಳ್ತೀರಿ, ಆ ಶೋಭಾ ಕರಂದ್ಲಾಜೆ ಗಂಡಸ್ತನಾಗಿ ಮಾತಾಡ್ತಾರೆ, ಇನ್ನೊಬ್ಬ ಕಟೀಲ್ರವರು ಊರಿಗೆ ಬೆಂಕಿ ಕೊಡ್ತೀನಿ ಅಂತ ಹೇಳ್ತಾರೆ, ಇನ್ನು ಪ್ರತಿಯೊಬ್ಬರು ಕೂಡ ಒಬ್ಬರಿಂದ ಒಬ್ಬರು ಅಂದರೆ ಇಂಥದ್ದೇ ಒಂಥರ ರೋಷವಾದದ್ದು, ಪ್ರಚೋದನಕಾರಿಯಾದ ಭಾಷಣ ಮಾಡ್ತಾರೆ ಹೊರತು ಇದು ಈ ನಾವು ಸಿದ್ದರಾಮಯ್ಯ ಮಾತ್ರ ಅಲ್ಲ ಸರ್, ನಿನ್ನ ಧರ್ಮ ಸಂಸತ್ನಲ್ಲಿ ನೀವು ತಲವಾರ ಹಿಡೀರಿ ಅಂತ ಒಬ್ಬ ಸ್ವಾಮಿ ಆದವನು ಕರೆ ಕೊಡ್ತಾನೆ, ನಾಲ್ಕಾರು ಮಕ್ಕಳು ಮಾಡಿ ಅಂತ ಇನ್ನೊಬ್ಬನು ಹೇಳ್ತಾನೆ, ಬಡ ಕೃಷ್ಣ ಜನ್ಮಸ್ಥಾನದಲ್ಲಿ ಇರ್ಬೇಕಾದ ಜನ ಬಂದು ಧರ್ಮ ಸಂಸತ್ರ ಇವರೆಲ್ಲ ಮಾತಾಡ್ತಿರಲ್ಲ, ಇದಕ್ಕೆ ಕಲ್ಚರ್ ಎಲ್ಲ ಯಾರು ಈಗ ಯಾರು ಇವರಿಗೆ ಟೀಚರ್ ಅಂತ ಅರ್ಥನೇ ಆಗ್ತಾ ಇಲ್ಲ. ಇದು ಇವ್ರು ಮಾತಾಡೋ ಕ್ರಮನೇ ಇದು, ಇವರು ಒಂದು ಅದು ಒಂದು ಭಾರತ ದೇಶದ ಮಂತ್ರಿ, ಕೇಂದ್ರದ ಮಂತ್ರಿ ಸಚಿವರು, ಈ ರೀತಿ ಒಂದು ಅನ್ಕಲ್ಚರ್ಡ್ ಒಂದು ಮುಖ್ಯಮಂತ್ರಿಗಳನ್ನ ಏಕವಚನ ಮಾತಾಡೋದು. ಸಿದ್ದರಾಮಯ್ಯ ಬಿಡಿ, ಮುಖ್ಯಮಂತ್ರಿಗೆ ಆಗಿ ಮಾತಾಡೋದು ಅಂತಂದ್ರೆ ಇವ್ರು ಎಷ್ಟು ಒಂದು ಸಂಸ್ಕೃತಿ ಇದೆ, ಇವ್ರ ಕಲ್ಚರ್ ಏನು, ಇವ್ರದ್ದು ಏನು ಅಂತ ಇದರಲ್ಲಿ ಏನೋ ಅಂತ ಕಲಿಸ್ಕೊಳ್ತಾರೆ. ಇದ್ರು ಇದರಿಂದ ನಿಜವಾಗಿ ಅಂದರೆ ಜನ ಯಾರು ಇದನ್ನು ಒಪ್ಕೊಳ್ಳಲ್ಲ, ಜನರು ಸಿಟ್ಟಿಗೆ ಹೇಳ್ತಾರೆ, ಜನರು ಇದರಿಂದ ಇವ್ರ ಪಾಠ ಕಲಿಸ್ ತಿಳ್ಕೊಂಡಿರ್ಬೋದು. ಈಗ 150 200 ಮಾಡ್ತೀವಿ, ಅಕ್ಕಿ ಸಲ ಮಾತಾಡ್ತೀವಿ ಅಂತ ಇದೆಲ್ಲ ಜೀರೋ ಆಗುತ್ತೆ ಕಡೆಗೆ ಅಂತ ನೋಡಿ ಬಂದು ನೋಡಿ. ಸರ್, ಈ ಮುಖ್ಯಮಂತ್ರಿ ಹುದ್ದೆ ಆಗಿರ್ಬೋದು, ಮಂತ್ರಿಗಳ ಹುದ್ದೆ ಆಗಿರ್ಬೋದು, ಪ್ರಧಾನಮಂತ್ರಿ ಹುದ್ದೆ ಆಗಿರ್ಬೋದು, ಇವೆಲ್ಲ ಸಾಂವಿಧಾನಿಕವಾದ ಹುದ್ದೆಗಳು. ಯಾರು ಸಂವಿಧಾನಕ್ಕೆ ಗೌರವ ಕೊಡಬೇಕೋ ಕೊಡ್ತಾರೋ
ಅವರು ಈ ಹುದ್ದೆಗಳ ಬಗ್ಗೆ ಗೌರವ ಇಟ್ಕೊಂಡಿರ್ತಾರೆ. ಸಹಜವಾಗಿ ಅವರ ಭಾವನೆಗಳಲ್ಲಿ ವ್ಯಕ್ತವಾಗ್ತಕ್ಕಂಥ ಭಾಷೆ ಸಂವಿಧಾನಕ್ಕೆ ಗೌರವ ಕೊಡೋ ಭಾಷೆ ಆಗಿರುತ್ತೆ. ಯಾರು ಈ ರೀತಿಯಾಗಿ ಚರ್ಚೆ ಮಾಡೋಕ್ಕೆ ಶುರು ಮಾಡ್ತಾರೆ ಸಂವಿಧಾನಬದ್ಧವಾದ ಹುದ್ದೆಗಳಲ್ಲಿ ಇರೋರಿಗೆ, ಈಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಅಲ್ಲ ಅಂತ ಬಂದಾಗ ಅವರು ಮಾತಾಡ್ಕೊಳ್ಳೋ, ಅವರು ಪರ್ಸನಲ್ ನಾನೇನು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ಸಂವಿಧಾನಬದ್ಧವಾಗಿ ಅಧಿಕಾರ ಹೊಂದಿರತಕ್ಕಂಥ ವ್ಯಕ್ತಿಯನ್ನು ಈ ರೀತಿ ತೇಜೋದಯ ಮಾಡೋದಿದೆಯಲ್ಲ, ಇದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ. ಇದನ್ನು ಯಾವ ಪಾರ್ಟಿಯವರು ಮಾಡಿದರು ಕೂಡ ಸಂವಿಧಾನ ಮೇಲೆ ಗೌರವ ಇಲ್ಲವಲ್ಲ ಒಂದ್ನಿಮಿಷ. ಕೇಂದ್ರ ಸಚಿವರು ಆಗುವುದಕ್ಕಿಂತ ಮೊದಲು ಏನೇನು ಮಾಡ್ತಿದ್ರು ಎಲೆಕ್ಷನ್ಗೆ ಎಲ್ಲ ಅದಕ್ಕೆ ಗೊತ್ತಿದೆ ನನಗೂ, ಅದೇ ಕಾನ್ಸ್ಟಿಟ್ಯೂನ್ಸಿ ಅದಾದ ಮೇಲೆ ಸತತವಾಗಿ ಅವ್ರು ಈ ರೀತಿ ಮಾತನಾಡ್ತಾ ಬಂದರು. ಟಿಪ್ಪು ವಿಚಾರದಲ್ಲಿ ಇರ್ಬೋದು, ಬೇರೆ ವಿಚಾರದಲ್ಲಿ ಯಾರಾದರೂ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ನನಗದು, ಇದು ಎಲ್ಲಿವರೆಗೆ ಹೋಗುತ್ತೆ ಅಂತ ಈ ರೀತಿ ಮಾತನಾಡುವವರು. ಒಂದು ಕಡೆ ಇವರಿಗೆ ಮಾರ್ಗದರ್ಶಕರಾಗಿರುವಂಥ ಸಂಘ ಪರಿವಾರದ ತಲವಾರ ಹಿಡೀರಿ ಅಂತ ಹೇಳಕ್ಕೆ ಶುರು ಮಾಡಿದ್ದಾರೆ. ಕತ್ತಿ ಹಿಡೀರಿ, ಮನೇಲಿ ಶಸ್ತ್ರಾಸ್ತ್ರ ಇಟ್ಕೊಳ್ಳಿ, ಭಯೋತ್ಪಾದಕ ಚಟುವಟಿಕೆ ನಡೆಸಿ ಅಂತ ಕರೆ ನಡೆಯೋ ಅಂತ ಹೋಗಿದ್ದಾರೆ. ಇನ್ನೊಂದು ಕಡೆ ಇವರು ಇನ್ನೊಂದು ರೀತಿ ಪ್ರಚೋದನೆ ಕೊಡ್ತಿದ್ದಾರೆ. ಎಸ್, ಇವರು ಹೈಕಮಾಂಡ್ ಅನ್ನೇ ಈಗ ಮಾರ್ಗದರ್ಶನ ಮಾಡ್ತಾರೆ ಅಂತ ಅನಿಸ್ತದೆ. ಇದಕ್ಕೆ ಅವ್ರು ಮಾತಾಡಿದ್ಮೇಲೆ ನಿಮ್ಗೆ ಕೊಡ್ತೀನಿ. ಹಾಗಾಗಿ ಈ ಪ್ರಚೋದನಾಕಾರಿ ಭಾಷಣಗಳಿದೆಯಲ್ಲ, ಇದು ಚುನಾವಣಾ ರಾಜಕಾರಣಕ್ಕೆ ಲಾಭ ಆಗುತ್ತೆ ಅಂತಕ್ಕಂಥ ಆಲೋಚನೆಯಲ್ಲಿ ಈ ಥರದ ಪ್ರಚೋದನಕಾರಿ ಭಾಷಣಕ್ಕೆ ಇವತ್ತು ಕುಂಭಕ್ಕೆ ಸಿಗ್ತಾ ಇದೆ. ಗಣೇಶ್ ಹೇಳಿದ್ರು ಇವರು, ಇದನ್ನು ಯಾರು ಮಾತಾಡಿದ್ರು ತಪ್ಪು ಅಂತ ಹೇಳಿದ್ರು ಅದನ್ನು ನಾನು ಎಂಡಾರ್ಸ್ ಮಾಡ್ತೇನೆ, ಪ್ರಶ್ನೆ ಇಲ್ಲ ನನಗೆ. ಹೆಲ್ದಿ ಆದರೆ ಹೆಲ್ದಿ ಸ್ಟ್ಯಾಂಡ್ ಎಕ್ಸಾಕ್ಟ್ಲಿ. ಕರ್ನಾಟಕದಲ್ಲಿ ಬಹಳ ದೊಡ್ಡ ಒಂದು ನಮ್ಮದೇ ಸಂವಿಧಾನದ ಒಂದು ಪರಂಪರೆ ಇದೆ. ನಮ್ಮ ಎಂತೆಂಥ ನಾಯಕರು ಬಂದು ಹೋಗಿದ್ದಾರೆ, ವಿಚಾರಕ್ಕಾಗಿ ವೈಚಾರಿಕತೆಗಾಗಿ ವಿರೋಧ ಮಾಡೋದು ಬೇರೆ, ಬಹಳ ಪರ್ಸನಲ್ ಅಟ್ಯಾಕ್ ಮಾಡೋದು. ಇನ್ನೊಂದು ಏನು ಗೊತ್ತಾ ನಿಮಗೆ, ನಾವೆಲ್ಲ ಇಂಡಿವಿಜುವಲ್ ಎಲ್ಲರ ಜೊತೆಗೂ ಭಿನ್ನಾಭಿಪ್ರಾಯ ಇರುತ್ತೆ, ನಮ್ಗೆ ಹೆಂಡತಿ ಜೊತೆಗಿರ್ಬೋದು, ಮಕ್ಕಳ ಜೊತೆಗಿರ್ಬೋದು, ಕೆಲಸ ಮಾಡೋರ ಜೊತೆ ಇರ್ಬೋದು, ಭಿನ್ನಾಭಿಪ್ರಾಯ ಇರಬೇಕು. ಆದರೆ ನಿಮ್ಮ ತಾತ್ವಿಕ ಭಿನ್ನಾಭಿಪ್ರಾಯವನ್ನು ಒಂದು ಹಂತದ ಕೆಳಗೆ ಹೋಗದೆ ಚರ್ಚೆ ಮಾಡುವಷ್ಟು ಸರಜತೆ ಇಲ್ಲದಿದ್ರೆ ಹಾರಿಬಲ್ ಥಿಂಗ್. ಯಟ್ಸ್ ಗೋ ಎಡ್ ಗಣೇಶ್. ನೋಡಿ, ಹಿಂದೆ ಗುಜರಾತಲ್ಲಿ ಸೋನಿಯಾ ಗಾಂಧಿಯವರು ಮೌತ್ ಖಾಸ್ ಹೋದಾಗ ಸಾವಿನ ವ್ಯಾಪಾರಿ ಅಂತ ಹೇಳಿದರು. ನೋಡಿ, ಇದಕ್ಕೆ ಪರಂಪರೆ ಇದೆ, ಭಾಷೆಯ ಬಳಕೆಗೆ ಒಂದು ಪರಂಪರೆ ಇದೆ. ಆ ಪರಂಪರೆಯನ್ನು ಇತ್ತೀಚೆಗೆ ಹೆಚ್ಚಾಗಿ ಬಳಸ್ಕೊಳ್ಳೋದು. ಹಿಂದೆ ನಮ್ಗೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ಏನಪ್ಪ ಅಂದರೆ ಮೇಷ್ಟ್ರೇನೋ ಮಾಡಿದ್ರು ಮಕ್ಕಳೇನೋ ಮಾಡಿದ್ರು ಅಂತ, ಅದಕ್ಕೆ ಬೇರೆ ರೀತಿ ಹೇಳೋಕ್ಕೆ ಹೋಗಲ್ಲ. ಹಾಗಾಗಿ ನೀವು ಎಲ್ಲಿಯವರೆಗೂ ಕೂಡ ರಾಜಕೀಯ ಘನತೆ ಗಾಂಭೀರ್ಯಗಳನ್ನು ಉಳಿಸ್ಕೊಂಡೋಗಲ್ವ? ಪ್ರತಿ ಸತಿನೂ ನೋಡಿ, ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ನಾಲಿಗೆ ಹರಿದು ಬಿಟ್ಟಂಥ ಉದಾಹರಣೆಗಳಿದೆ. ಅವರೆಲ್ಲ ಹೇಳೋದು ನಿಮ್ಮದು ಜಾಸ್ತಿ ಆಗ್ಬಿಟ್ಟಿದೆ ನಿಮ್ಮ ಪಾರ್ಟಿ. ಹೌದು ಸರ್, ನೋಡಿ, ಒಂದು ಇವಾಗ ಆಲ್ ಇಸ್ ಫೇರ್ ಮೇಕಿಂಗ್ ಇನ್ ಲವ್ ಅಂಡ್ ವರ್ಕ್, ಮಾತಾಡೋವಾಗ ಜಾಸ್ತಿ ಮಾತಾಡ್ಬೋದು, ಅಥವಾ ನಿಜ ಒಪ್ತೀನಿ. ಅದು ಅವ್ರು ಹೇಳಿದ್ರಲ್ಲ ಪ್ರಚೋದನ ಸರ್, ಉದ್ರೇಕಕಾರಿ ಪ್ರಚೋದನಕಾರಿ ಸೌಮ್ಯವಾದ ಭಾಷಣಗಳು ಆಯಾ ಸೀಮಿತ, ಇದು ಈ ಭಾಷಣಗಳನ್ನು ನಾವು ಅಭಿವೃದ್ಧಿಯ ವಿಚಾರದಲ್ಲಿ ಮಾತನಾಡುತ್ತಿಲ್ಲ, ಈ ಭಾಷಣಗಳನ್ನು ಎದುರಿಗೆ ಇರತಕ್ಕಂಥ ನಮ್ಮ ಮತದಾರನನ್ನು ಉದ್ದೇಶಿಸೇ ಮಾತನಾಡುತ್ತಿರುವುದು. ನಮ್ಮ ಉದ್ದೇಶ ಸ್ಪಷ್ಟವಾಗೇ ಇದೆ, ಇದು ಸಾತ್ವಿಕ ಭಾಷಣ, ಶಾಂತಿಯುತ ಭಾಷಣ ಅಲ್ಲ, ಇದು ಚುನಾವಣೆಯ ಭಾಷಣವೇ. ಇದು ಈ ಮಾತಿನಲ್ಲಿ ಆಡುವಾಗ ಸಂದರ್ಭದಲ್ಲಿ ಒಂದು ಉಪ್ಪು ಹುಳಿ ಖಾರ ಅಂತ ಪಿಕ್ಚರ್ ಬಂದಿದೆ, ಒಂಚೂರು ಹೆಚ್ಚು ಕಮ್ಮಿ ಆಗಿರಬಹುದು. ವಿಮರ್ಶನೆ ಮಾಡಿಕೊಳ್ಳತಕ್ಕಂಥ ಅಂಶಗಳು ಅಡಗಿದ್ದೇವೆ, ಅದನ್ನು ಗಮನಿಸಿ. ಗಣೇಶ್, ನಮಗೆ ಒಂದ್ ಪ್ರಶ್ನೆ ಕೇಳ. ಗಣೇಶ್ ಅವ್ರು ಏನು ಮೊದಲು ಮಾತಾಡಿದ್ದಕ್ಕೂ ಈಗ ಮಾತಾಡ್ತಾ ಇರೋದು ಏನಾದ್ರೂ ಮೆಸೇಜ್ ಗೀಸೇಜ್? ನಾನು ಹೇಳಿದ್ದು ಹಿಂದಿನ ನೋಡಿ, ಇದು ಪರಂಪರೆ ಅಂತ ಹೇಳುದು. ಸೋನಿಯಾ ಗಾಂಧಿ ಮೋದಿ ಕಾಸ್ ಹೋದಾಗ ನೀವು ಸಾವಿನ ವ್ಯಾಪಾರಿ ಅಂತ ಹೇಳಿದ್ರು. ಅದಕ್ಕೆ ಈ ರೀತಿ ಏಕವಚನದಲ್ಲಿ ಅದಕ್ಕೆ ಹೇಳೋದು ಕೆಲಸ ಮಾಡೋರ ಜೊತೆ ಅಭಿಪ್ರಾಯ ಸಂದರ್ಭದಲ್ಲಿ ನನ್ನ ಒಂದು ಬಾಡಿ ಲ್ಯಾಂಗ್ವೇಜ್ ನನ್ನ ಇದಕ್ಕೆ ಹೋಗ್ತೀನಿ ಅಭಿವೃದ್ಧಿಯ ವಿಚಾರ ಮಾತಾಡಿದ್ರು. ವೈಚಾರಿಕತೆ ನೆಲೆಯಲ್ಲಿ ಮಾತುಕಟ್ಟೆ ಆಡಿದಾಗ ಇಂತ ಮಾತಾಡಿದ್ರೆ ಅದನ್ನ ಅದು ಬಹಳ ದೊಡ್ಡ ಅಪರಾಧ. ಅವರನ್ನು ಮಾತಾಡಿದ್ರು ವೈಚಾರಿಕತೆ ನೆಲೆಗಟ್ಟಿನಲ್ಲಿ ಮಾತನಾಡುವಾಗ, ಇದು ಪ್ರಚಾರ ಭಾಷಣ ರೀ ಇದು. ಈ ತರದ ಭಾಷಣಗಳಿಂದ ಒಂದು ನಾವೇನಾಗುತ್ತೆ, ನಮ್ಮ ವ್ಯಕ್ತಿತ್ವವನ್ನ ಜನರ ಮುಂದೆ ಬಿಚ್ಚಿಡೋ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಬಹಳ ನಮ್ ಬಹಳ ಖೇದ ಆಗುತ್ತೆ. ನಾನು ಮೊದಲೇ ಪದ ಹೇಳ್ತೀನಿ, ನೀವೆಲ್ಲ ಒಪ್ಕೊಂಡಾದ್ಮೇಲೆ ಅದಕ್ಕೆ ಕೆಲವೊಂದು ಇತಶ್ರೀ ಆಡಬೇಕು. ಇದಾಕೆ ಹಿಂಗಾಯ್ತು, ಇದಾಕೆ ಹಿಂಗಾಯ್ತು, ಇದಾಕೆ ಹಿಂಗಾಯ್ತು, ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಕೇಳ್ತಾ ಇಲ್ಲ. ಜಾಸ್ತಿ ಇದ್ದಾರೆ ಕಣ್ಣು ಕೆಂಪು ಬಿಟ್ಟು ನೀವೇ ದುರುಗುಟ್ಕೊಂಡು ಹಾಗಿದ್ರೆ ಬಾವ ಅವ್ರ ಮಾತಾಡಿದ್ರು ಇದು ಜನ ಬಿಡು, ಜನ ತೀರ್ಮಾನ ಮಾಡ್ಲಿ ಬಿಡಿ.
ಈಗ ನೀವು ಇವರು ಮಾತಾಡೋ ರೀತಿಗಳಿದೆಲ್ಲ ಎಂಪಿಗಳು ನಿಮ್ಮ ಇವರೆಲ್ಲ ಮಾತಾಡೋ ರೀತಿ ಇದೆಯಲ್ಲ ಇದೆಲ್ಲ ಇದು ಪ್ರಚೋದನಕಾರಿ ದೇಶವನ್ನು ಯಾವುದೋ ಎಲ್ಲೋ ಕಡೆಗೆ ತಗೊಂಡೋಗುವಂತ ಭಾಷಣ. ಆದ್ರೆ ಅದನ್ನು ನೀವು ಮೌತಿಕಾ ಸರ್ದಾರಿಗೆ ಹೋಲಿಸುವುದು ನನಗೆ ಸರಿ ಕಾಣಲ್ಲ. ಯಾಕಂದ್ರೆ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ದಾರೆ ನೀವು ರಾಜಧರ್ಮ ಪಾಲಿಸಿಲ್ಲ 2000 ಜನ ಸಾಯಿ ಸೆಕೆಂಡ್ ಕಾರಣರಾದ್ರಿ ಅಂತ ಹೇಳಿದ್ರು. ಅದಕ್ಕೆ ನಾನು ದೊಡ್ಡ ವಿಷಯ ಇಲ್ಲ ಇಲ್ಲ ಒಂದ್ ನಿಮಿಷ ಗಣೇಶ್ ಅವ್ರು ಹೇಳ್ತಿರೋದು ರಾಜಕೀಯ ಭಾಷಣ ಪ್ರಚೋದಕಾರಿಯಾಗಿರುತ್ತೆ, ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತ ಬಹಳ ರಂಗದು. ಒಬ್ಬ ಸಾಹಿತಿನ ಎಡಬಿಡಂಗಿ ಸಾಹಿತಿ ಏನಂತಂದದು ಗೀಚಿದೆಲ್ಲ ಪದ ಒಂದ್ ದಯಮಾಡಿ ಹೇಳ್ತೀನಿ. ಆದ್ರೆ ಚುನಾವಣೆ ಅಂದಿದ ತಕ್ಷಣ ನೀವು ಬಟ್ಟೆ ಬಿಚ್ಕೊಂಡು ಓಡಬೇಕು ಅಂತ ಅಲ್ಲ, ನಿಮ್ಗೆ ಸೇರಿದ್ದು ಅಲ್ಲ ನಮಗಲ್ಲ ನಿಮಗೆ ಸೇರಿದ್ದು ಬಿಜೆಪಿ ಅವರಿಗೆ. ಯಾಕಂದ್ರೆ ಬಿಜೆಪಿ ಅವ್ರ ಚುನಾವಣೆ ಪ್ರಚೋದನಕಾರಿ ಭಾಷಣ ಅದೇ ಜನಕ್ಕೆ ಇಷ್ಟ ಆಗಿರೋದು, ಜನ ಅದು ಒಪ್ತಾರೆ ಅಂತ ನೀವು ತಿಳ್ಕೊಂಡಿದ್ರೆ ಶತಮೂರ್ತಿಯವರು ಶತಮೂರ್ತಿಯವರು ಒಳ್ಳೆ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕು. ಒಂದ್ ನಿಮಿಷ ಹೇಳಿ. ಈ ದೇಶ ಮಹಾತ್ಮ ಗಾಂಧಿ ಅಂತವ್ರನ್ನ ನೋಡಿದೆ, ಈ ದೇಶ ಅಂಬೇಡ್ಕರ್ ಅಂತವ್ರನ್ನ ನೋಡಿದೆ, ಈ ದೇಶ ಸರ್ದಾರ್ ಪಟೇಲ್ರನ್ನ ನೋಡಿದೆ, ಈ ದೇಶ ನೆಹರುವನ್ನು ನೋಡಿದೆ ಅಲ್ವಾ, ಬೇರೆ ಬೇರೆ ರೀತಿ ಹೋರಾಟಗಾರರನ್ನು ನೋಡಿದೆ. ಇಡೀ ರಾಜಕೀಯದಲ್ಲಿ ನೀವು ರಾಜಕಾರಣಿಗಳನ್ನು ಕೆಲವೊಟ್ಟು ನಿಮ್ಮ ಬೆಂಬಲಿಗರು ನಿಮ್ಮನ್ನು ಆದರ್ಶ ಅಂತ ನಂಬುತ್ತಾರೆ, ನಿಮ್ಮ ಫಾಲೋವರ್ಸ್ ಇದ್ದಾರೆ, ನಮಗಾದ್ರೆ ಫಾಲೋವರ್ಸ್ ಇಲ್ಲ, ನಾವೇನೋ ಒದರ್ಕೊಂಡು ಹೋಗ್ತೀವಿ. ನಿಮ್ಮ ನಡವಳಿಕೆಯನ್ನು ನೋಡುವ ಜನ ಇದ್ದಾರೆ, ನಿಮ್ಮನ್ನು ಫಾಲೋ ಮಾಡೋರಿದ್ದಾರೆ, ಆ ಕಾರಣಕ್ಕೆ ನಿಮ್ಮ ಮೇಲಿರುವ ಹೊಣೆಗಾರಿಕೆ ಜಾಸ್ತಿ. ನೀವು ಅಗೌರವದ ಮಾತುಗಳನ್ನು ಪ್ರಚಾರ ಮಾಡ್ತಾ ಹೋದ್ರೆ ನಿಮ್ಮ ಫಾಲೋವರ್ಸ್ ಅದನ್ನು ಶುರು ಮಾಡ್ತಾರೆ. ಒಂದ್ ನಿಮಿಷ ಸರ್, ನನಗಿರುವ ಕನ್ಸರ್ನ್ ಇವತ್ತು ರಾಜಕಾರಣದ ಗುಣಮಟ್ಟ ಇದೆಲ್ಲ ಪಾತಾಳ ಕೇಳಿತಾ ಇರೋದು. ರಾಜಕಾರಣಿಗಳು ಗಂಭೀರ ರೌಡಿಗಳು ಈ ರೀತಿ ಎಸ್ ರೌಡಿಗಳ ರೀತಿ ಮಾತನಾಡಿದರೆ, ಪ್ರಚೋದಕ ಭಾಷಣಗಳನ್ನು ಮಾಡಿದರೆ, ಈಗಾಗಲೇ ರಾಜಕಾರಣದ ಬಗ್ಗೆ ಜನರ ಗೌರವ ಕಡಿಮೆ ಆಗ್ತಾ ಇದೆ, ರಾಜಕಾರಣಿಗಳ ಬಗ್ಗೆ ಗೌರವ ಕಡಿಮೆ ಆಗ್ತಾ ಇದೆ. ಗೌರವ ಉಳಿಸಬೇಕಾದವರೇ ಈ ರೀತಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರೆ ಎಲ್ಲಿಗೆ ತಲುಪುತ್ತೀವಿ ನಾವು? ಈಗ ನೀವು ಮುಖ್ಯಮಂತ್ರಿಗಳನ್ನ ಏಕವಚನದಲ್ಲಿ ಬೈದ್ರಿ, ಇನ್ನೊಬ್ಬರು ಪ್ರಧಾನಿಗಳನ್ನು ಏಕವಚನದಲ್ಲಿ ಬೈಬೋದು, ರಾಷ್ಟ್ರಪತಿಗಳನ್ನು ಏಕವಚನದಲ್ಲಿ ಬೈ, ಒಂದು ಸ್ಥಾನ ಗೌರವ ಏನಿದೆ ಡೆಮೊಕ್ರಸಿಯಲ್ಲಿ ಅದನ್ನು ಕಾಪಾಡ್ಕೊಂಡು ಬರದೇ ಇದ್ದರೆ ಅದು ಯಾರು ಸಂವಿಧಾನದ ಪ್ರಕಾರ ಸಂವಿಧಾನದ ಮೇಲೆ ತಲೆ ಬಾಗಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ ಇಂಥವ್ರು ಮಾಡೋದಿದೆಯಲ್ಲ, ಇದು ಅಕ್ಷಮ್ಯ ಅಂತ ನಂಬಿದ್ದೇನೆ ನಾನು. ನನಗಿರುವಾಗ ಈ ಅನಂತಕುಮಾರ್ ಹೆಗಡೆ ಇದ್ದಾರಲ್ಲ, ಬಹುಮಟ್ಟಿಗೆ ಅವರು ರಸ್ತೆ ಹೋರಾಟಗಾರರಾಗಿ ಎಲ್ಲೋ ಕೂಕೊಂಡು ಹೋಗೋದು ಒಳ್ಳೆಯದೇ ಹೊರತು ಅವರು ಸ್ಥಾನ ಗೌರವವನ್ನಾಗಲಿ ಸಂವಿಧಾನದ ಕೈ ಹಿಡಿದು ತಾವು ಮಾಡಿದ್ದ ಪ್ರತಿಜ್ಞೆ ಏನಿದೆ ತಾನು ಏನಿದೆ ಅದನ್ನು ಯಾವುದನ್ನು ಉಳಿಸಿಕೊಳ್ಳುವ ವ್ಯಕ್ತಿ ಹಾಗೆ ಕಾಣ್ತಾ ಇಲ್ಲ. ಅವರಿಗೆ ಅವರು ನಂಬುವ ಆ ಶ್ರೀರಾಮಚಂದ್ರನ ಕೃಷ್ಣ ಒಳ್ಳೆ ಬುದ್ಧಿ ಕೊಡಲಿ, ಅವರು ಸ್ವಲ್ಪ ಬದಲಾಗಲಿ, ಎಟ್ಲೀಸ್ಟ್ ಬಿ ಜೆ ಪಿ ನಾಯಕತ್ವ ಏನಿದೆ ಅವರು ನಿಜವಾಗಿ ಅವ್ರು ಏನು ಹೇಳ್ತಾರೋ ಅದನ್ನ ಪಾಲನೆ ಮಾಡ್ತಿದ್ರೆ ಸ್ವಲ್ಪ ಕಿವಿ ಹಿಂಡಿ ಬುದ್ಧಿ ಹೇಳಿದರೆ ಒಳ್ಳೆಯದು. ಆದರೆ ಅದಾಗ ಆಗಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಇನ್ನೊಂದು ನೆಕ್ಸ್ಟ್ ಸ್ಟೋರಿ ಇದೆ ಅದು, ಅದು ಚಂದ್ರಶೇಖರ್ ಪಾಟೀಲ್ರ ಮೇಲೆ ನಡೆಸಿದ ದಾಳಿ, ಅಲ್ಲಿ ಹಿರಿಯ ನಾಯಕರು ಮಾತಾಡಿದ್ರು, ಅದೇನು ಅಂತ ತೋರಿಸ್ತೀನಿ. ಈ ನಾಲಿಗೆ ಹರಿಬಿಡುವುದ್ರ ಬಗ್ಗೆ ಮಾತಾಡ್ತಾ ಇದ್ದೆ, ಒಂದು ಸ್ಥಾನ ಗೌರವ ಹೇಗೆ ಮಾತಾಡಬೇಕು ಅಂತ. ಅದು ಕೇವಲ ಅನಂತಕುಮಾರ್ ಹೆಗಡೆ ಅವರಿಗೆ ಸೀಮಿತ ಆಗಿಲ್ಲ. ಏನು 83ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರೇನು ಸಾಹಿತಿ ಚಂದ್ರಶೇಖರ್ ಪಾಟೀಲ್ ವಿರುದ್ಧನೂ ಕೂಡ ಬಿ ಜೆ ಪಿ ನಾಯಕರು ಇದೇ ರೀತಿ ಮಾತನಾಡಿದ್ದಾರೆ. ಭಾಷಣದ ವೇಳೆ ಚಂಪಾ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿ ಮೋದಿ ವಿರುದ್ಧ ಮಾತನಾಡಿದ್ದರು. ಇದನ್ನು ಟೀಕಿಸುವ ಬರದಲ್ಲಿ ಬಿ ಜೆ ಪಿ ನಾಯಕರು ಹಿರಿಯ ನಾಯಕರೇ ಮನಸ್ಸಿಗೆ ಏನು ಅನ್ನಿಸ್ತೋ ಅದನ್ನೆಲ್ಲ ಮಾತನಾಡಿದರು. ಸಂಸದೆ ಶೋಭಾ ಕರಂದ್ಲಾಜೆ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದ ಚಂಪಾ ಅವರು ಗಟಾರದ ಭಾಷಣ ಮಾಡಿದ್ದಾರೆ ಅಂತ ಅಂದರು. ಪ್ರಧಾನಿ ಮೋದಿ ವಿರುದ್ಧ ಭಾಷಣಕ್ಕೆ ಸಮ್ಮೇಳನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತಲೂ ಆರೋಪಿಸಿದರು. ಸಂಸದ ಪ್ರಹ್ಲಾದ್ ಜೋಶಿ ಚಂಪಾ ಕಾಂಗ್ರೆಸ್ನ ಚಮಚಾಗಿರಿ ಮಾಡಿದ್ದಾರೆ ಅಂತಂದರು. ಇದೇ ರೀತಿ ಸಂಸದ ಪ್ರತಾಪ್ ಸಿಂಹ ಹಾಗೂ ವಿಧಾನ ಪರಿಷತ್ ವಿಪಕ್ಷ ನಾಯಕ ಈಶ್ವರಪ್ಪ
ಹಾಗೂ ಶಾಸಕ ಸಿ ಟಿ ರವಿ ಕೂಡ ಯಾವ ರೀತಿ ಮಾತಾಡಿದ್ರು ಗೊತ್ತಾ ನೋಡಿ ಇಲ್ಲಿದೆ. ಆದರೆ ನೀವು ಅತ್ಯಂತ ಕೆಳಮಟ್ಟದ ಭಾಷೆಯಲ್ಲಿ ಗಟಾರ ಅದು ಯಾವ್ದ್ಯಾವ್ದು ಭಾಷೆ ನಿಮ್ಮ ಬಾಯಿಂದ ಅದು ಏನೇನು ಭಾಷೆ ಉದುರಿದೆಯೋ ನಮ್ಗೆ ಗೊತ್ತಿಲ್ಲ. ಇವತ್ತು ಯಾವ ಕೇಂದ್ರದ ಸಚಿವರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ನೀವು ಮಾತಾಡಿದ್ದೀರಿ. ತಕ್ಷಣ ಅವರ ಕ್ಷಮೆಯನ್ನು ಯಾಚನೆ ಮಾಡಬೇಕನ್ನುವಂಥ ಆಗ್ರಹವನ್ನು ನಾನು ಚಂದ್ರಶೇಖರ್ ಪಾಟೀಲ್ ಅವರಿಗೆ ಕೇಳ್ತಾ ಇದ್ದೀನಿ. ಸನ್ಮಾನ್ಯ ಚಂಪಾ ಅವ್ರದ್ದು, ಅವರು ಸಾಹಿತಿ ಹೆಸರು ಚಂಪಾ, ಅವರು ಇರುವುದು ಚಮಚ. ಅವರು ಆರಂಭದಲ್ಲಿ ಕೊಟ್ಟ ಹೇಳಿಕೆಗೆ ಸಾಹಿತ್ಯ ಸಮ್ಮೇಳನ ಒಂದು ಸಾಹಿತ್ಯ ನಾಡು ನುಡಿ ಅದರ ಸಮಸ್ಯೆಗಳು ಇದರ ಬಗ್ಗೆ ಚರ್ಚೆ ಆಗಬೇಕಾದಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಚಮಚಾಗಿರಿ ಮಾಡಿ ಅಧ್ಯಕ್ಷಗಿರಿ ತೆಗೆದುಕೊಂಡಂಥವರು ಇವತ್ತು ಸಹಿಷ್ಣುತೆ ಬಗ್ಗೆ ಮಾತನಾಡ್ತಾರೆ. ನಾನು ಚಂಪಾ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಸೆಕ್ಯುಲರ್ ಅಂತ ಹೇಳಿದ ಕೂಡಲೇ ರಾತ್ರಿ ಮಲಗಿರುವಾಗ ಅನಂತಕುಮಾರ್ ಅವರಿಗೆ ಉಚ್ಚೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನೀವು ಬಾಯಿ ಬಿಟ್ಟರೆ ಉಚ್ಚೆ ವಾಸನೆ ಬರುತ್ತೆ. ಯಾಕಂದರೆ ನೀವು ಸಮಾರಂಭ ಇದು ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಭಾಷಣನ ನೋಡಿ, ಸಮಾರೋಪದ ಭಾಷಣ ನೋಡಿ, ಅದು ಗಬ್ಬು ನಾರ್ತಾ ಇತ್ತದು. ಚಂದ್ರಶೇಖರ್ ಪಾಟೀಲ್ ಅವರು ಚಂಪಾ ಅಂತ ಕರೆಯುವಂಥ ವ್ಯವಸ್ಥೆನ ದುರುಪಯೋಗ ಮಾಡಿಕೊಂಡು ಚಂದ್ರಶೇಖರ್ ಪಾಟೀಲ್ ಚಂಪಾ ಅಲ್ಲ, ನರೇಂದ್ರ ಮೋದಿಯವರು ಟೀಕೆ ಮಾಡ್ತಾರೆ, ಹಿಂದೂ ಧರ್ಮದ ಬಗ್ಗೆ ಟೀಕೆ ಮಾಡ್ತಾರೆ, ಪೇಜಾವರ ಸ್ವಾಮಿಗಳ ಬಗ್ಗೆ ಟೀಕೆ ಮಾಡ್ತಾರೆ, ಭಾರತವನ್ನು ಒಂದು ರೀತಿಯ ಟೀಕೆ ಮಾಡೋಂಥ ಪ್ರಯತ್ನವನ್ನು ಚಂದ್ರಶೇಖರ್ ಪಾಟೀಲ್ ಅವರು ಮಾಡಿರೋದು ಇಡೀ ರಾಜ್ಯದ ನೋಡಿ ಅವರ ಮನಸ್ಥಿತಿಯನ್ನು ತೋರಿಸ್ತದೆ. ಅವರಿಗೆ ರಾಜಕೀಯ ಮಾಡಬೇಕು ಅನ್ನುವಂಥ ಚಟ ಇದ್ದರೆ ರಾಜಕೀಯ ಪಕ್ಷಗಳ ಮೂಲಕ ಮಾಡಲಿ. ಸಮ್ಮೇಳನಾಧ್ಯಕ್ಷರಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದ ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥದ್ದು ದುರದೃಷ್ಟಕರ. ಆದರೆ ನನಗೆ ನಂಬಿಕೆ ಇದೆ, ಬಹಳ ಬಾರಿ ಚಂಪಾ ಅವರು ಬಿ ಜೆ ಪಿಯ ವಿರುದ್ಧ ಮಾತಾಡಿದ್ದಾರೆ, ಆದರೆ ಜನ ಹುಬ್ಬಳ್ಳಿಯಲ್ಲೇ ಬಿ ಜೆ ಪಿಗೆ ಅಧಿಕಾರ ಕೊಡೋದ್ರ ಮೂಲಕ ಅವ್ರ ಮಾತನ್ನು ಧಿಕ್ಕರಿಸಿದ್ದಾರೆ. ಬಹುಶಃ ಅವ್ರ ಮನೆಯಲ್ಲೂ ಅವ್ರ ಮಾತು ಕೇಳುವಂಥ ಪರಿಸ್ಥಿತಿ. ಎಸ್, ಇಲ್ಲಿರುವ ಪ್ರಶ್ನೆ ಏನು ಅಂತಾರೆ, ಇವರಿಗೆ ಚಂದ್ರಶೇಖರ್ ಪಾಟೀಲ್ ಇದ್ದಾರೆ, ಅವರು ಎಮರ್ಜೆನ್ಸಿಯ ವಿರುದ್ಧ ಹೋರಾಟ ಮಾಡಿದ್ರು, ಕಾಂಗ್ರೆಸ್ ವಿರುದ್ಧ ಕೂಡ ಹೋರಾಟ ಮಾಡಿದ್ರು, ಅವರು ಬಂಡಾಯ ಸಾಹಿತಿಯಾಗಿದ್ದವರು, ಅವರ ವಿಚಾರಗಳನ್ನು ನೀವು ಒಪ್ಪಿ ಬಿಡಿ, ಆದರೆ ಅವರಿಗೆ ವಿಚಾರವನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯವನ್ನು ಬೆದರಿಕೆಯ ಮೂಲಕ ಈಶ್ವರಪ್ಪನೋ ಇನ್ನೊಬ್ಬನೋ ಚಮಚ ಅಂತ ಹೇಳುವ ಮೂಲಕ ಕಸಿದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಎರಡನೇದಾಗಿ, ಚಂದ್ರಶೇಖರ್ ಪಾಟೀಲ್ ಅವತ್ತು ಭಾಷಣದಲ್ಲಿ ಹೇಳಿದ್ದೇನು, ಅವರು ಹೇಳಿದ್ರು ಸೆಕ್ಯುಲರ್ ಪಾರ್ಟಿಗೆ ಮತ ಕೊಡಿ ಮುಂದಿನ ಚುನಾವಣೆಯಲ್ಲಿ. ಅಂದರೆ ಅವರು ಸೆಕ್ಯುಲರ್ ಪಾರ್ಟಿಗೆ ಮತ ಕೊಡಿ ಅನ್ನೋದು ಇವ್ರಿಗೆ ಸಿಟ್ಟು ಬರೆಸುತ್ತೆ ಅಂದರೆ ಅವ್ರಿಗೆ ಗೊತ್ತಿದೆ ತಮ್ಮ ಸೆಕ್ಯುಲರ್ ಪಾರ್ಟಿ ಅಲ್ಲ ಅಂತ. ಇಟ್ ಹ್ಯಾಸ್ ಬಿನ್ ಪ್ರೂವ್ಡ್ ನಾವು ಕಮ್ಯುನಲ್ಲು ನಮ್ಮ ವಿರುದ್ಧ ಮಾತನಾಡಿದ್ದಾರೆ ಅನ್ನೋದು ಒಳಗಡೆ ಇರುವ ವಿಷಯ ಅಂತ ನನಗನ್ಸುತ್ತೆ. ಯಾಕಂದರೆ ಚಂದ್ರಶೇಖರ್ ಪಾಟೀಲ್ ಕಾಂಗ್ರೆಸ್ ಹೆಸರನ್ನು ಹೇಳಿಲ್ಲ, ಜೆ ಡಿ ಎಸ್ ಹೆಸರನ್ನು ಹೇಳಿಲ್ಲ, ಅವರು ಹೇಳಿದ್ದು ಅಷ್ಟೇ ಸೆಕ್ಯುಲರ್ ಪಾರ್ಟಿಗೆ ಮತ ಕೊಡಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ದೇಶದಲ್ಲಿ ಅಸಹಿಷ್ಣುತೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಮಾತನ್ನಾಡಿದ್ದಾರೆ. ಅದನ್ನು ಆಡುವ ಅಧಿಕಾರನು ಇಲ್ಲ. ಅದ್ರ ಜೊತೆಗೆ ಒಬ್ಬ ಸಾಹಿತಿಯಾದವನು ಸಮಾಜಮುಖಿಯಾಗಿರ್ಬೇಕು. ಸಾಹಿತಿ ಆದವನು ಸಮಾಜದ ಆಗು ಹೋಗುಗಳಿಗೆ ಪ್ರತಿಕ್ರಿಯಿಸಲೇಬೇಕು. ಸಾಹಿತಿ ರಾಜಕಾರಣ ಮಾತನಾಡಕೂಡ್ದು, ರಾಜಕೀಯ ಮಾತಾಡೋದು ನಮ್ಮ ಪಿತೃಾರ್ಜಿತ ಆಸ್ತಿ ಅಂತ ಅನ್ನುವ ಮನಸ್ಥಿತಿ ಅಪಾಯಕಾರಿಯಾಗಿತ್ತು. ಆ ಎಲ್ಲ ಅಪಾಯಕಾರಿ ಮನಸ್ಥಿತಿಯನ್ನು ನಾನಿಲ್ಲಿ ಗಮನಿಸ್ತಾ ಇದ್ದೇನೆ. ಎಸ್, ಮೊದಲನೇ ಸುಧೀರೇಶ್, ಐ ವಾಂಟ್ ಟು ಹೋಪ್ ಫ್ರಮ್ ಯು, ನೀವು ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದಿರಿ? ಹೌದು, ನಾನು ಹೋಗಿದ್ದೆ. ಬಟ್ ನೀವು ಹೇಳಿದ್ರಿ ಚಂಪಾ ಅವ್ರ ಭಾಷಣದಲ್ಲಿ ಜಾತ್ಯತೀತ ಪಕ್ಷಕ್ಕೆ ಮತ ಕೊಡಿ ಅಂತ ಹೇಳಿದ್ದು. ನನಗೆ ಆಗ ಧರ್ಮ ಸಂಸತ್ತಲ್ಲಿ ಒಂದು ನಿರ್ಣಯಗಳು ಪಾಸ್ ಆಯಿತು, ಉಡುಪಿನಲ್ಲಿ ಧರ್ಮ ಸಂಸತ್. ಅದ್ರ ಬಗ್ಗೆ ಮಾತಾಡಲ್ಲ. ಅಲ್ಲ, ಇವ್ರು ಹೇಗೆ ಮಾತಾಡಿದ ಅಂದರೆ, ಚಂಪಾ ಅವರು ಧರ್ಮ ಸಂಸತ್ತಿನ ನಿರ್ಣಯಗಳನ್ನು ಪೂರ್ವಕವಾಗಿ ಮಾತಾಡಿದ್ರು ಅಂತ ಹೇಳೋಕೆ ಬಯಸ್ತೀನಿ ನಾನು. ಅಲ್ಲೇನು ಚರ್ಚೆ ಮಾಡ್ತಾರೆ, ಅಸ್ಪೃಶ್ಯತೆ ನಾಶ ಆಗಬೇಕು. ಇನ್ನೊಬ್ಬರು ಸ್ವಾಮಿ ಹೇಳ್ತಾರೆ ಅಸ್ಪೃಶ್ಯತೆ ಹಿಂದೂ ಧರ್ಮಕ್ಕೆ ಅಂಟಿದ ಕಳಂಕ ಅಂತ ಸ್ವಾಮಿಗಳು ಚರ್ಚೆ ಮಾಡಿದ್ದಾರೆ. ಅರ್ಥ ಅದ್ರ ಜೊತೆ ತಲವಾರು ಮಾತಾಡಿದ್ದಾರೆ. ಅದ್ರ ಜೊತೆಗೆ ನಾನು ಅಲ್ಲಿಗೆ ಬರೋದಿಲ್ಲ. ಅಂದರೆ ಜಾತಿ ನಿರ್ನಾಮ ನಾಶ ಆಗಬೇಕು, ಜಾತ್ಯಾತೀತ ರಾಷ್ಟ್ರ ಆಗಬೇಕು ಅಂತಕ್ಕಂಥ ಧರ್ಮ ಸಂಸತ್ತಲ್ಲಿ ಬಂದಂಥ ಅಭಿಪ್ರಾಯ. ಅದನ್ನೇ ಇವರು ಚಂಪ ಅವ್ರು ಹೇಳಿದ್ದಾರೆ ಇಲ್ಲಿ. ಜಾತ್ಯತೀತ ರಾಜಕಾರಣ ಪಾರ್ಟಿಗಳಿಗೆ ಮತ ಹಾಕಿ ಅಂದ್ರೆ ಯಾಕೆ ಬಿಜೆಪಿ ಕೆರ್ಕೋಬೇಕು ಅವ್ರ ನಾಯಕರು? ಅಲ್ಲಿಗೆ ಅಂಥ ಜಾತ್ಯತೀತ ರಾಷ್ಟ್ರಕ್ಕೆ ಮನ್ನಣೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವ್ರು ಮಾತಾಡಿದಾಗ ಅವರು ಸಂತೋಷ ಪಡಬೇಕಿತ್ತು, ಬಿಜೆಪಿ ನಾಯಕರು ಸಂತೋಷ ಪಡಬೇಕಿತ್ತು ಧರ್ಮ ಸಂಸತ್ತಿನ ನಿರ್ಣಯಗಳನ್ನ ಚಂಪಾ ಅವರು ಉದ್ಘಾಟಿಸಿದ್ದಾರೆ ಅಂತ. ಆದ್ರೆ ನಿಜವಾದ ರಾಜಕಾರಣ ಕಂಡಿದ್ದೆಲ್ಲಿ ಅಂದ್ರೆ, ನನಗೆ ಇವ್ರು ರಾಜಕಾರಣ ಪ್ರತ್ಯಕ್ಷ ಮತ್ತು ಪರೋಕ್ಷ ರಾಜಕಾರಣ. ನಿಜವಾಗಿ ಚಂಪಾ ಹೇಳಿದ್ದೇನು,
ತನ್ವೀರ್ ಸೇಠ್ ಅವರನ್ನ ಖಾತೆ ಬದಲಾಯಿಸಿ ಅಂತ ಹೇಳಿದ್ರೆ ಅದು ನೇರವಾದ ರಾಜಕಾರಣ, ಅದು ನೇರವಾದ ರಾಜಕಾರಣ, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಶಬಾಷ್, ಇಂಥದನ್ನ ಹೇಳಿದಿರಿ ನೀವು, ಕನ್ನಡ ಒಂದು ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಮಂತ್ರಿ ಬಗ್ಗೆ ನೇರವಾಗಿ ಅವರು ಮಾತಾಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇಲ್ಲ. ಅರ್ಥಾತ್ ನೀವೇನು ಹೇಳಿದ್ರೆ, ನಿಮ್ಮ ಆಂತರ್ಯದಲ್ಲಿ ನಮಗೆಲ್ಲೋ ಇದೆಲ್ಲ, ನಾವು ಜಾತ್ಯಾತೀತರಲ್ಲ, ಜಾತ್ಯಾತೀತರ ಅಲ್ದಿರೋದ್ರಿಂದ ಈ ಭಾಷೆ ಅಥವಾ ಈ ಭಾಷಣ ನಮಗೆ ಚುನಾವಣೆಯಲ್ಲಿ ಎಫೆಕ್ಟ್ ಆಗ್ಬೋದು ಅಂತಕ್ಕಂಥ ಆತಂಕ ಇದೆಯಲ್ಲ, ಅದು ಈ ಎಲ್ಲ ಹೇಳಿಕೆಗಳಿಗೆ ಕಾರಣ ಅಂತ ನಾನಾದರೂ ಭಾವಿಸ್ತೇನೆ. ಈಗ ಚಂಪಾರವರು, ಬಂಡಾಯ ಸಾಹಿತಿಯವರು, ಅವರು ಮಾತಾಡಿದ ಏನು ಔಟ್ ಆಫ್ ದ ಸಂವಿಧಾನ ಬಿಟ್ಟು ಅವ್ರು ಏನು ಮಾತಾಡಿಲ್ಲ, ಎಲ್ಲ ಮಾತುಗಳು ಸಂವಿಧಾನಾತ್ಮಕವಾಗಿದೆ. ನಮ್ಮ ದೇಶ ಜಾತ್ಯಾತೀತ ರಾಷ್ಟ್ರವಾಗಿರಬೇಕು, ಇದು ನಮ್ಮ ಸಂವಿಧಾನದ ಪ್ರಥಮ ಲೈನ್. ನಮ್ಮ ಶುರುವಾಗಿದ್ದು ಮಾತಾಡಿ ಅಂಬೇಡ್ಕರ್ ಅವರ ರಚಿಸಿದಂಥ ಒಂದು ಸಂವಿಧಾನ ಇರ್ಬೋದು, ಅದು ನಮ್ಮ ದೇಶ ಜಾತ್ಯಾತೀತವಾಗಿ ಉಳಿಬೇಕು. ಜಾತ್ಯಾತೀತ ಸೆಕ್ಯುಲರ್ ಸೋಷಿಯಲಿಸಮ್, ಸೆಕ್ಯುಲರಿಸಮ್, ಡೆಮೋಕ್ರೆಸಿ ಜೊತೆಯಲ್ಲಿ ಸೆಕ್ಯುಲರಿಸಮ್ ಇಸ್ ಇಂಪಾರ್ಟೆಂಟ್ ವಿಷಯ, ಅದರ ಬಗ್ಗೆ ಮಾತಾಡಿದ್ದಾರೆ. ಇವತ್ತು ಅದನ್ನೇ ಅವರು ಪ್ರತಿಪಾದಿಸಿದ್ದಾರೆ. ಅದರ ಬಗ್ಗೆ ಇವ್ರು ಯಾಕೆ ಇಷ್ಟು ಗಾಬರಿ ಪಡ್ತಾರೆ, ಯಾಕೆ ಇಷ್ಟು ವಿರೋಧವಾಯಿತು ಅಂತಂದರೆ, ಇವರು ನಮ್ಗೆ ಅರ್ಥನೇ ಆಗ್ತಿಲ್ಲ ಅವ್ರು ಮಾತಾಡೋದು. ಅಂದರೆ ಅರ್ಥ ಇದ್ರದ್ದು ಇವರೀಗ ಈ ಚುನಾವಣೆಯಲ್ಲಿ ಇವರು ಜಾತಿವಾದ ಅಂದರೆ ಇವರು ಏನು ಈಗ ಬಿ ಜೆ ಪಿಯವರು ಈಗ ಏನೇನೋ ಮಾಡಿದ್ರು ಏನೂ ನಡೆದಿಲ್ಲ. ಕಡೆಗೆ ನಮಗೆ ಈ ಜಾತಿವಾದವನ್ನು ಮಾಡಿ ನಮ್ಮ ಪೋಲರೈಸೇಷನ್ ಮಾಡಿ ಆ ರೀತಿಯಲ್ಲಿ ಮತ ತೊಗೊಂಡು ಹೋಗೋಣ, ಆಮಗ್ ಗಲ್ಲಿಸೋಣ ಅಂತ ಹೇಳಿ ಆಧಾರಿಗೆ ಹೊರಟಿದ್ದಾರೆ ಎಲ್ಲರೂ ಸೇರಿ ಮೇಲಿಂದ ಕೆಳಗಡೆತನಕ್ಕೆ. ಅದಕ್ಕೆ ಎಲ್ಲಿ ಅದು ವಿರುದ್ಧವಾಗುತ್ತೆ ಈ ಹೇಳಿಕೆ ಅಂತ ಅವ್ರು ಗಾಬರಿಯಾಗಿ ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಗಟಾರ ಅಂತ ಇವರೇ ಎಂತೆಂಥ ಭಾಷೆ ಊಟ ಮಾಡ್ತಾರೆ, ಇಂಥ ನಾಚಿಕೆ ಕೇಳು ಇವ್ರದ್ದು, ಅದನ್ನ ನಾಲ್ಗೆ ಹೇಳ್ತಾ ಅಂತ ಇವರು ಸಂಸ್ಕೃತಿ ದಾಸರ ಆಡಿದ್ದಾರೆ. ಅಂತ ಹಿರಿಯ ಸಾಹಿತ್ಯ ಹೋರಾಟಗಾರಕ್ಕೆ ಚಂಪಾ ಅಲ್ಲ ಚಮಚಾ ಅಂತ ಈಶ್ವರಪ್ಪ. ಸುಂದರೇಶ್ವರ್ ಕರೆಕ್ಟ್ ಹೇಳ್ದಂಗೆ ಕಾಂಗ್ರೆಸ್ ಮೇಲೆ ನೇರವಾಗಿ ಕಾಂಗ್ರೆಸ್ ಮೇಲೆ ಒಂದು ಮಂತ್ರಿ ಮೇಲೆ ಸರ್ಕಾರದ ಮೇಲೆ ಹರಿ ಆಗಿದ್ದಾರೆ ಅವರೊಂದು ಲೆಟ್ ಇದ್ರ ಬಗ್ಗೆ ಎಜುಕೇಷನ್ ಬಗ್ಗೆ ಮಾತಾಡುವಾಗ ಹಾಗಿರೋ ಅದನ್ನು ಹೇಳಲ್ಲ, ಬರೀ ಜಾತ್ಯಾತೀತ ಬಗ್ಗೆ ಹೇಳಿದ ಕೂಡಲೇ ಇವರಿಗೆ ಎಲ್ಲೋ ತಲೆ ತಿರುಗೋಯ್ತು. ಅಂದ್ರೆ ಅದು ಜಾತ್ಯಾತೀತ ಎಂಬುದು ಇರಬಾರದು ಭಾವನೆ. ನಮ್ಮ ನನಗಿರೋ ಭಯ ಏನು ಗೊತ್ತಾ, ನಿಮ್ಮ ಪಾರ್ಟಿ ಎದುರೇ ಜಾತ್ಯತೀತ ಅಂತ ಹಾಕೊಂಡ್ಬಿಟ್ಟಿದ್ರೆ ನಾಳೆ ಬಿ ಜೆ ಪಿರೋ ಅದನ್ನ ಎತ್ತಾಕಿ ಅಂತ ನಿಮ್ಮ ವಿರುದ್ಧ ಫೈಟ್ ಶುರು ಮಾಡ್ಬೋದು. ಜಾತ್ಯತೀತ ಬೇಡಪ್ಪ, ಯಾಕೆ ಹೇಳಿದ್ರು ಸಕ್ಕಿಲ್ಲ ಅಂತ ಮಾತಾಡ್ಬೇಡಿ. ನೀವು ಬರೇ ಜನತಾ ದಳ ಅಂತ ಇಟ್ಕೊಳ್ಳಿ, ನಿಮ್ಮ ವಿರುದ್ಧ ಶುರು ಮಾಡಿದ್ರು. ಚಂಪಾ ಅವ್ರು ನಿಮಗೆ ಮಾತ್ರ ಓಟ್ ಕೊಡಿ ಅಂತ ಹೇಳಿದಂಗೆ ಆಯ್ತು ಇವಾಗ. ಬಹುಶಃ ಅದು ಪ್ರಾರಂಭ ಆಗಿದೆ ಅಲ್ಲಿದೆ ಸರ್. ಚಂಪಾ ಅವರು ಇದ್ರ ಜೊತೆ ಜಾತ್ಯಾತೀತ ಜೊತೆಗೆ ಒಂದು ಇನ್ನೊಂದು ಪದನು ಬಳಸಿದ್ದಾರೆ, ಪ್ರಾದೇಶಿಕ ಪಕ್ಷಗಳಿಗೆ ಕನ್ನಡ ಪ್ರಾದೇಶಿಕ ಪಕ್ಷದ ಪ್ರತಿಪಾದನೆ ಭಾಷೆ ಉಳಿವಿಗೋಸ್ಕರ, ಸಂಸ್ಕೃತಿ ಉಳಿವಿಗೋಸ್ಕರ ಅಂತ ಹೇಳಿದ್ದಾರೆ. ಈ ಪ್ರಜಾಪ್ರಭುತ್ವ ಸೆಟಪ್ ಅಲ್ಲಿ ಸಮ್ಮೇಳನ ಅಧ್ಯಕ್ಷ ಆಗಿದ ತಕ್ಷಣ ಇಂಥದ್ದು ನಿರ್ದಿಷ್ಟವಾಗಿ ಇಂಥದ್ದೇ ಮಾತಾಡಬೇಕು, ಇಂಥದ್ದು ಮಾಡಬಾರ್ದು ಅಂತ ಎಲ್ಲ ರೆಸ್ಟ್ರಿಕ್ಷನ್ ಇಲ್ಲ. ಏನ್ ಬೇಕಾದ್ರೆ ಮತ್ತೆ ಶಿಕ್ಷಣದ ಬಗ್ಗೆ ಮಾತಾಡಿದ್ದಾರೆ, ವಿಜ್ಞಾನದ ಬಗ್ಗೆ ಮಾತಾಡಿದ್ದಾರೆ, ಅವ್ರಿಗೆ ವೆಲ್ಕಮ್ ಇದೆ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷದ ಸಂಸದರು ಪ್ರತಾಪ್ ಸಿಂಹರವರು ಅತ್ಯಂತ ಕೆಟ್ಟ ಪದನ, ಈಶ್ವರಪ್ಪನವರು ಕೆಟ್ಟ ಪದನ ಒಬ್ಬರು ಸಾಹಿತಿ ಬಗ್ಗೆ ಬಳಸೋದು, ನಿಜವಾಗ್ಲೂ ನಾವು ಸಮಾಜದಲ್ಲಿ ಇಂಥ ಸಮಾಜದಲ್ಲಿ ತಲೆ ತಗ್ಗಿಸ್ಬೇಕು. ಅವ್ರಿಗೆ ನಿಜವಾಗ್ಲೂ ಏನಾದ್ರು ಸಮಾಜದ ಬಗ್ಗೆ ಕಳಕಳಿ ಇದ್ದರೆ ಅವರು ಕ್ಷಮೆ ಕೇಳಬೇಕು ಚಂಪಾ ಅವ್ರ ಬಗ್ಗೆ. ಈ ರೀತಿಯಾದ ಅನ್ಪಾರ್ಲಿಮೆಂಟ್ ವರ್ಡ್ಗಳನ್ನ ಯೂಸ್ ಮಾಡಿ ಒಬ್ಬ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಿಗೆ ಈ ತರ ಅಗೌರವ ಸೂಚಿಸೋದು ಏನು ಗೊತ್ತಾ ನಿಮಗೆ? ಒಂದ್ ಕಡೆ ಮುಖ್ಯಮಂತ್ರಿಗಳನ್ನ ಏಕ ಸರ್ ಸಿದ್ದರಾಮಯ್ಯನವರನ್ನ ಸಾಹಿತಿಗಳನ್ನ ಹಿಂಗ್ ಮಾತಾಡ್ತಾರೆ. ಚಂಪಾರ ಅವರು ಸಿದ್ದರಾಮಯ್ಯ ನೇರ ಟೀಕೆ ಮಾಡಿದಾರೆ ಬರೀ ಬಿಜೆಪಿ ಅವ್ರ ಬಗ್ಗೆ ಅಲ್ಲ, ಅವ್ರ ವರ್ಡ್ ಯೂಸ್ ಮಾಡಿರೋದು ಬಿಜೆಪಿ ಅವ್ರ ಬಗ್ಗೆ ಯೂಸ್ ಮಾಡಿಲ್ಲ. ಅವರು ಅವ್ರು ಹೇಳಿದ ಇಷ್ಟೇ, ಜಾತ್ಯಾತೀತ ತತ್ವಗಳಿಗೆ ಯಾರಿದಾರೋ ಸೆಕ್ಯುಲರ್ಸ್ಗೆ ಓಟ್ ಕೊಡಿ ಅಂತ ಹೇಳ್ಕೊಳ್ಳಿ ಬಿಜೆಪಿ ಅವ್ರು. ನಾವು ಸೆಕ್ಯುಲರ್ ಯಾಕೆ ಅವ್ರಿಗೆ ಧೈರ್ಯ ಹೇಳ್ಕೊಳ್ಳೋದಕ್ಕೆ, ಅವ್ರು ಧೈರ್ಯ ಹೇಳ್ಕೊಳ್ಳೋದು ಹೇಳ್ಬೇಕು ಅವರು. ಗಣೇಶ್ ಹೇಳ್ತಾರೆ ಕೇಳ, ಯಾರು ಮಧ್ಯೆ ಮಾತಾಡ್ಬೇಡಿ. ಎಸ್, ನಾನು ಕೇಳ್ತೇನೆ. ಚಂಪಾ ಅವರು ರಾಜಕೀಯ ಭಾಷಣ ಮಾಡಕ್ಕೆ ಹೋಗಿದವರೋ ಬಿಟ್ಟಿದ್ರೆ ಗೊತ್ತಿಲ್ಲ ನನಗೆ. ಮಾತಾಡಬೇಕಾದ್ರೆ ನೀವು ಹೇಳಿದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಾವು ಯಾರೇನು ಹಿಂಗೆ ಬೇಕಾದ್ರೂ ಮಾತಾಡ್ಬೋದು. ಆದರೆ ಹೀಗೆ ಮಾತಾಡಬೇಕಾದ್ರು ಅವನೇ ವಿಧಿಸ್ಕೊಳ್ಬೇಕಾದ ಒಂದು ಸ್ವಯಂ ನಿಯಂತ್ರಣ. ನೀವು ಯಾರು ಹೆಂಗೆ ಬೇಕಾದರೂ ಮಾತಾಡ್ಕೊಂಡ್ರೆ ಅದನ್ನು ಕೇಳೋ ಹಕ್ಕಿಲ್ಲ. ಈಗ ಇವ್ರನ್ನೂ ಕೇಳೋ ಹಕ್ಕಿಲ್ಲ, ಅವ್ರನ್ನೂ ಕೇಳೋ ಹಕ್ಕಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಕನ್ಸಿಡರ್ ಮಾಡಿದ್ರೆ ಎಲ್ರಿಗೂ ಇದೆ. ಆದರೆ ಸ್ವಯಂ ನಿಯಂತ್ರಣದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಮಾಜಕ್ಕೆ ಒಳ್ಳೆಯದು ಅಂತ ನೀವೆಲ್ರಿಗೂ ಹೇಳಬೇಕಾದ ಕಲಿಬೇಕು. ಆಮೇಲೆ ಚಂಪಾ ಅವ್ರಿಗೆ ಒಂದು ಹೇಳ್ತೀನಿ, ಸಮ್ಮೇಳನ ಅಧ್ಯಕ್ಷರಾಗಿದ್ದಾಗ ಸಂದರ್ಭದಲ್ಲಿ ಅವರು ಸಮ್ಮೇಳನಕ್ಕೆ ಸಾಹಿತ್ಯಕ್ಕೆ ಗೌರವ ಥರ ನಡೆಯಬೇಕಾಗಿತ್ತು. ಆರಂಭದಲ್ಲೇ ಶುರು ಮಾಡಿದ್ರು, ಭುವನೇಶ್ವರಿ ಯಾಕೆ ಪೂಜೆ ಮಾಡಬೇಕು ಅಂತ ದೇವಸ್ಥಾನ ಅಲ್ಲೋಗ್ಲಿಲ್ಲ. ಅದೇ ನೀವೆಲ್ಲ ಕೇಳ್ಕೊಂಡು ಕಂಡೀಷನ್ ಹಾಕಿ ಅಧ್ಯಕ್ಷರಾಗಬೇಕಾಗಿತ್ತರೆ ನೀವು ಬಂಡಾಯ ಸಾಹಿತಿಗಳಾದ ಮಾತ್ರಕ್ಕೆ ನಮ್ಮ ಸಮ್ಮೇಳನ ಅಗೌರವ. ನೀನು ಬಂಡಾಯ ಸಾಹಿತಿಗಳ ಸಮ್ಮೇಳನ ಹೋಗ್ಲಿಲ್ಲ ಅವರು. ಆಮೇಲೆ ಕರ್ಕೊಂಡು ಭುವನೇಶ್ವರಿ ಇದಕ್ಕೆ ಡೋಂಟ್ ಮಿಕ್ಸ್ ದ ಇಶ್ಯೂಸ್ ಸರ್.
ಬಂದ್ರು ಬರ್ತಾ ಇದ್ದಂಗೆ ಇಲ್ಲಿ ಶುರು ಮಾಡಿದ್ರು. ಏನು ನಾನು ಜಾತ್ಯಾತೀತ ಓಟ್ ಹಾಕೋದು ಬಿಡೋದು ನಿಮ್ಮ ವೈಯಕ್ತಿಕವಾಗಿ ಹೇಳಿದ್ರು. ನಾಡು ನುಡಿ ಬಗ್ಗೆ ಏನು ಮಾತಾಡಿದ್ರಿ ನೀವು? ಸಾಹಿತ್ಯದ ಬಗ್ಗೆ ಏನು ಮಾತಾಡಿದ್ರಿ? ಏನು ಮಾತಾಡಿದ್ರಿ? ನಮ್ಮ ಎಷ್ಟು ಪೇಜ್ ಇತ್ತು ಅದು ಗೊತ್ತಾ ನಿಮಗೆ? ಎಷ್ಟು ಪೇಜ್ ಅಲ್ಲಿ ಸರ್ ಮಾತಾಡಿದ್ರಿ? ಅರ್ಧ ಗಂಟೆಯಲ್ಲಿ ಏನು ಬದಲಾಯಿಸಿದ್ರು? ಮೂರು ನಿಮಿಷದ ಭಾಷಣ ಇಡೀ ಸಮಾಜವನ್ನು ಬದಲಾಯಿಸತಕ್ಕಂಥ ಸಾಹಿತ್ಯವನ್ನು ಬದಲಾಯಿಸತಕ್ಕಂಥ ನೀವು ಸಾಹಿತ್ಯಗಳು ನೀವು ಡೈವರ್ಟ್ ಸಾಹಿತ್ಯಗಳು ಮಾಡ್ತಾ ಇದ್ರಿ. ಸಾಹಿತ್ಯದ ಬಗ್ಗೆ ಒಂದು ಮಾತು ಇಲ್ಲ. ನೀವು ಮಾತಾಡಿರುವ ಸಾಹಿತ್ಯ ಬಗ್ಗೆ ಕಾಂಗ್ರೆಸ್ ಅವರು ಮಾತು ಕೃತಿ ಸರ್ ಅವ್ರ ವಿಟ್ನೆಸ್ ಬಂದಂತ ಮಾಹಿತಿಗಳ ನೋಡಿ ಸರ್. ಒಂದು ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಬಹಳ ಸ್ವೇಚ್ಛಾಚಾರಕ್ಕೆ ಉಪಯೋಗಿಸ್ತಾ ಇದ್ರೆ ನೀವು ನಿಮಿಷ ನೀವು ದಯವಿಟ್ಟು ನೀವು ಕೂಡ ನಿಯಂತ್ರಣ ಹಾಕಿಕೊಳ್ಳಬೇಕು. ನಿಯಂತ್ರಣ ಹಾಕೊಳ್ಬೇಕು. ಸ್ವೇಚ್ಛಾಚಾರ ಆಗ್ಬಾರ್ದು. ಇತ್ತೀಚೆಗೆ ಸಾಹಿತ್ಯ ಮೂರು ನಿಮಿಷ ಮಾತಾಡಿ ತೋರಿಸಿ. ಒಂದ್ ನಿಮಿಷ ಐದು ನಿಮಿಷ ಮಾತಾಡಿದ್ರು ಸಮ್ಮೇಳನ ಸಾಹಿತ್ಯ ಸಮ್ಮೇಳನ ಭಜನಾ ಮಂಡಳಿಯಲ್ಲಿ ನೀವು ಡ್ಯಾನ್ಸ್ ಆಡ್ ಮಾಡಿ ನಮ್ಗೇನ್ರಿ ಗಣೇಶ್ ಗಣೇಶ್ ಅವ್ರೆ ಕನ್ನಡ ಬಗ್ಗೆ ಕನ್ನಡ ರಾಜ್ಯ ಬಗ್ಗೆ ಬಹಳ ಚೆನ್ನಾಗಿ ನಾಗಯ್ಯ ಸಮ್ಮೇಳನ ಅಧ್ಯಕ್ಷ ಮಾಡಿದ್ರೆ ತಪ್ಪು. ಒಂದ್ ನಿಮಿಷ ನೀವ್ ಹೇಳ್ತಾ ಇದೀರಿ, ನಾನ್ ನಮ್ಮ ಹುಡುಗರಿಗೆ ಹೇಳ್ತೀನಿ, ಏನು ಚಂದ್ರಶೇಖರ್ ಪಾಟೀಲ್ರು ಮಾಡಿರುವ ಭಾಷಣದ ಇದ್ದಿದ್ರೆ ನಾನು ಪ್ಲೇ ಮಾಡಕ್ ಹೇಳ್ತೇನೆ. ಅವ್ರು ಹುಡುಕ್ಲಿ, ಅವರು ಸಾಹಿತ್ಯದ ಬಗ್ಗೆ ಚಂದ್ರಶೇಖರ್ ಪಾಟೀಲ್ ಕನ್ನಡದ ಬಗ್ಗೆ ಮಾತಾಡಿದ್ರೆ ನಿಮ್ ಮಾತಿನ ತಗೋತೀರ? ಖಂಡಿತ ತಗೋತೀರ? ಖಂಡಿತ ಮೈ ಕಿಡ್ಕೊಂಡ್ರು ಏನೋ ನಾನು ನನಗೆ ಪ್ರಚಾರ ಬೇಕು. ಸಾಹಿತಿಗಳು ಸರ್ ಸಮ್ಮೇಳನ ಅಧ್ಯಕ್ಷ ನಡ್ಕೊಳ್ಳಿಲ್ಲ. ನೀವು ಮಾತಾಡಿ ಸುಂದರೇಶ್ ಸರ್. ಚಂಪಾ ಅವರ ಕನ್ನಡದ ಬದ್ಧತೆ ಬಗ್ಗೆ ಮಾತಾಡ್ಲಿಕ್ಕೆ ನಾವು ಇಲ್ಲಿ ಮಾತಾಡಬಾರ್ದು. ಯಾಕೆಂದ್ರೆ ಒಂದು ಇತಿಹಾಸ ಇದೆ. ಕೇವಲ ಇವತ್ತು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆದಿತ್ಯ ಅವರು ಸಾಹಿತಿ ಅಥವಾ ದೊಡ್ಡ ವ್ಯಕ್ತಿ ಅಲ್ಲ, ಗೋಕಾಕ್ಷಲುಗಳಿಂದ ತಗೋಬೇಕಾಗ್ತದೆ. ಅವರು ಹೋರಾಟದ ದಿನಗಳನ್ನು ನೋಡಬೇಕಾಗ್ತದೆ. ಮೂರು ದಿನಗಳ ದೈನಿಕಗಳನ್ನು ದಯಮಾಡಿ ನಾವು ಓದಿದರೆ ಅದರ ವಿಶ್ಲೇಷಣೆ ಗೊತ್ತಾಗುತ್ತೆ, ಯಾರ್ಯಾರು ಏನೇನು ಮಾತಾಡಿದ್ರು, ಏನೇನು ಚರ್ಚೆ ಆಯಿತು ಅಂತ. ಹಾಗಾಗಿ ನಾವು ಚರ್ಚೆಗೋಸ್ಕರವಾಗಿ ಅವರನ್ನು ಬಹಳ ಕೇವಲವಾಗಿ ಮಾತಾಡೋದು ತಪ್ಪಾಗ್ತದೆ. ಮೂರು ದಿನಗಳ ಚರ್ಚೆಯನ್ನು ಬೇಕಾದರೆ ನೀವು ದೈನಿಕಗಳು ನೋಡಿ ಅಥವಾ ನಮ್ಮ ಟಿ ವಿ ಮಾಧ್ಯಮಗಳನ್ನು ನೋಡಿ, ಅದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ನನಗೆ ಸರ್, ನನಗೆ ನಾನು ಅದು ನಿಮ್ಗೆ ಓದಿಲ್ಲ ಅಂತ ಹೇಳ್ತಿಲ್ಲ ಸರ್, ಆದರೆ ಕನ್ನಡದ ಅಭಿಮಾನದ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡುವ ಸಂದರ್ಭದಲ್ಲಿ ನನಗೆ ಬಹಳ ನೋವಾಗಿದ್ದೇನೆಂದರೆ, ಧರ್ಮ ಸಂಸತ್ತಿಗೆ ಹೋಗಿ ಎದುರುಗಡೆ ಪ್ರೇಕ್ಷಕರ ಸಾಲಲ್ಲಿ ಕೊರ್ತಕ್ಕಂಥ ಯಡಿಯೂರಪ್ಪನವರು ಸಾಹಿತ್ಯ ಸಮ್ಮೇಳನಕ್ಕೆ ಬಂದಾಗ ಅಲ್ಲಿ ಅಟ್ಲೀಸ್ಟ್ ಇಣುಕು ಹಾಕಲಿಲ್ಲ. ಯಾವ ಕನ್ನಡ ಪ್ರೇಮ ಅನ್ನೋದು ನನ್ನ ಕಾಡ್ತಾ ಇದೆ, ಅದನ್ನು ಮಾತ್ರ ಹೇಳಕ್ಕೆ ಬಯಸ್ತೇನೆ ನಾನಿಲ್ಲಿ. ನನ್ನ ಪ್ರಶ್ನೆ ಪ್ರಿಯ ವೀಕ್ಷಕರೇ, ಚಂದ್ರಶೇಖರ್ ಪಾಟೀಲ್ರು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ ಅದನ್ನು, ಆದರೆ ಈಗ ನಮ್ಮ BJP ನನಗೆ ಭಾಳ ದುಃಖ ಆಗುತ್ತೆ, ಅವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಬಾರ್ದಾಗಿತ್ತು ಅಂತ. ಒಂದು, ಅಧ್ಯಕ್ಷರ ಆಯ್ಕೆಯನ್ನು ಸರ್ಕಾರ ಮಾಡಲ್ಲ, ಸಾಹಿತ್ಯ ಪರಿಷತ್ತು ಒಂದು ಸ್ವಾಯತ್ತ ಸಂಸ್ಥೆ ಇದ್ದಾಗೆ, ಗೌರ್ಮೆಂಟ್ ಅನುಮೋದಾತ, ಅದಕ್ಕೊಂದು ಎಕ್ಸಿಕ್ಯೂಟಿವ್ ಕಮಿಟಿ ಇದೆ. ಸಾಹಿತ್ಯ ಏನು ಪರಿಷತ್ತಿನ ಅಧ್ಯಕ್ಷರನ್ನು ಅಲ್ಲಿಯ ಸದಸ್ಯರು ಆಯ್ಕೆ ಮಾಡ್ತಾರೆ. ಕಾರ್ಯಕಾರಿ ಸಮಿತಿಯಲ್ಲಿ 18-20 ಜನ ಎಷ್ಟೋ ಇರ್ತಾರೆ, ಅವರು ಕೂತು ಅಧ್ಯಕ್ಷರು ಯಾರಾಗಬೇಕು ಅಂತ ಚರ್ಚೆ ಮಾಡ್ತಾರೆ. ಅವರಿಗೆಲ್ಲ ನಮ್ಮ ರಾಜಕೀಯ ಕಾರಣಕ್ಕಾಗಿ ಅವಮಾನ ಮಾಡೋದಿದೆಯಲ್ಲ, ಅದು ಅಪಾಯಕಾರಿಯಾದ್ದು. ನೀವು ಯಾರು ಏನು ನಿಮ್ಮ ಇದೆಯಲ್ಲ ಎಂಥ ಪರಿಷತ್ತು, ಅದರ ಸಾಹಿತಿಗಳು ಆದರೆ ಸಾಹಿತಿಗಳು ನಿಮ್ಮ ಕೇಶಕೃಪದಲ್ಲಿ ಇದೆಯಲ್ಲ ಎಂಥ ಪರಿಷತ್ತು, ಅದು
ಅವರು ಅವರೆಲ್ಲ ಸಾಹಿತಿಗಳು ಅದರ ಜೊತೆಗೆ ಒಂದ್ ನಿಮಿಷ ಸರ್ ಕನ್ನಡ ಸಾಹಿತ್ಯ ಸಾಹಿತಿಗಳ ಸಮ್ಮೇಳನ ಸಾಹಿತ್ಯ ಜನವಿರೋಧಿ ಆದ್ರೆ ಜನವಿರೋಧಿ ಸಾಹಿತ್ಯದ ವಿರುದ್ಧವಾಗಿ ಜನಪರವಾದಂತಹ ಸಾಹಿತ್ಯ ಕಟ್ಟಿದ್ದು ಬಂಡಾಯ ಸಾಹಿತ್ಯ ಬಂಡಾಯ ಸಾಹಿತ್ಯದ ಬಗ್ಗೆ ಬಹಳ ಅದ್ಭುತವಾಗಿ ಮಾತಾಡಬೇಡಿ ಜನವಿರೋಧಿ ಸಾಹಿತ್ಯದ ವಿರುದ್ಧ ಬಂಡಾಯ ಸಾಹಿತ್ಯ ಜನಪರವಾದಂತ ಹೋರಾಟ ಜನಪರವಾದಂತ ಹೋರಾಟ ಯಾಕೆ ಜಾತಿ ಸಾರ್ ಗಣೇಶ್ ಚಂಪಾ ಅವ್ರು ಬರ್ತಾವೇನಾದ್ರೂ ಓದಿದಿರಾ ಸರ್ ಸ್ವಾಮಿ ಅವ್ರು ನಾಟಕಕಾರರು ಕವಿ ಅನ್ನೋದು ಗೊತ್ತಾ ಸರ್ ಅವರು ಪ್ರಬಂಧಕಾರರು ಅಂತ ಗೊತ್ತಾ ಸರ್ ದಯವಿಟ್ಟು ಅವ್ರು ಬರೆದು ಒಂದು ನಾಟಕದ ಹೆಸರು ಹೇಳ್ತೀರಾ ಸರ್ ನಾನು ಒಪ್ಕೊಂಡು ತಲೆ ಬಗ್ಸ್ಬಿಡ್ತೀನಿ ಸರ್ ನಾನು ನೋಡಿ ಸರ್ ಯಾವುದೇ ಅವ್ರು ಬರೆದ ಕಾವ್ಯದಲ್ಲಿ ಸರ್ ಅವರು ಬರೆದ ಕಾವ್ಯದಲ್ಲಿ ಅವ್ರು ಬರೆದ ಅತ್ಯುತ್ತಮ ಕಾವ್ಯ ಯಾವುದು ಅಂತ ಗೊತ್ತಾ ಸರ್ ಸರ್ ಒಂದು ನೀವು ಹೇಳ್ಬಿಡಿ ನಾನು ಕ್ಷಮೆ ಕೇಳ್ತೀನಿ ನಿಮ್ಮನ್ನ ಅದರ್ವೈಸ್ ಚಂದ್ರಶೇಖರ್ ಪಾಟೀಲ್ ರೀ ನೀವು ಅವಮಾನ ಮಾಡ್ತಿದ್ದೀರಿ ನೀವು ಸಮ್ಮೇಳನ ಅಧ್ಯಕ್ಷರಾಗಿ ಸಾಹಿತ್ಯ ಸಮ್ಮೇಳನ ಅನರ್ಹತೆ ಭಜನೆ ಮಾಡ್ಲಾ ಇದು ಭಜನಾ ಮಂಡಳಿನ ನನಗೆ ಮಾತಾಡೋ ಹಕ್ಕಿಲ್ವಾ ಶೈಕ್ಷಣಿಕ ವಿಜ್ಞಾನ ಅದಕ್ಕೆ ವಿಜ್ಞಾನ ಸಮ್ಮೇಳನ ಮೊನ್ನೆ ನಡೀತು ಶೈಕ್ಷಣಿಕ ಸಮ್ಮೇಳನ ನಡೀತದೆ ಕೈಗಾರಿಕಾ ಸಮ್ಮೇಳನ ನಡೀತದೆ ಸಾಹಿತ್ಯ ಸಬ್ಜೆಕ್ಟ್ ಇದೆ ಮೂರು ಸಾಹಿತ್ಯ ಸರ್ಕಾರ ಮುಚ್ಚಿದೆ ಕನ್ನಡದಲ್ಲಿ ಕನ್ನಡ ಶಾಲೆಗಳು ತಗೊಳ್ಳಿ ಮೂರು ಸಾವಿರ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಕೊರತೆ ತಗೊಳ್ಳಿ ಸರ್ ಇದ್ರ ಬಗ್ಗೆ ನಿಮಗೆ ಇಲ್ಲ ಸರ್ ಯಾಕೆ ವಿಧಾನಸೌಧ ಕೊಟ್ಟಿದ್ದು ಆಯ್ತು ಬೆಳಗಾವಿ ಅಧಿವೇಶನದಲ್ಲಿ ತನ್ವೀರ್ ಸೇತನ್ ಕೊಟ್ಟಿದ್ದು ಶಿಕ್ಷಣದ ಖಾಸಗೀಕರಣದ ಬಗ್ಗೆ ನಾನೀಗ ಚಂದ್ರಶೇಖರ್ ಪಾಟೀಲ್ ರೇನ್ ಭಾಷಣವನ್ನ ಅದನ್ನ ಹುಡುಕಿ ಅಂತ ನಮ್ಮ ಹುಡುಗರಿಗೆ ಹೇಳಿದೆ ಹುಡುಕ್ತಾ ಇದ್ದಾರೆ ಅವ್ರು ಇನ್ನು ಸಿಗ್ತಾ ಇಲ್ಲ ಅದನ್ನ ನಾನು ಆ ಭಾಷಣವನ್ನ ಪ್ಲೇ ಮಾಡ್ತೀನಿ ಅವರು ಕನ್ನಡದ ಬಗ್ಗೆ ಮಾತನಾಡದೇ ಇದ್ರೆ ಕನ್ನಡ ಭಾಷೆಯ ಬಗ್ಗೆ ಮಾತನಾಡ್ತಾ ಇದ್ದಾರೆ ಕಳಕಳಿ ತೋರಿಸ್ತಾ ಇದ್ದಾರೆ ನಾನು ಎದ್ದು ಹೋಗ್ತೀನಿ ನೀವು ಹೇಳ್ತಾ ಇದ್ದಾರೆ ಗಣೇಶ್ ಒಂದು ನಿನ್ನೆ ಅವ್ರು ಮಾಡಿದ ನನಗೂ ಸರ್ ನಾನು ಕನ್ನಡದ ಶಾರ್ಟ್ ನಾನು ಕನ್ನಡ ಸಾಹಿತ್ಯ ಇವರಷ್ಟು ಅಖಿಲಾಂಡ ಕೊಟ್ಟಿ ಬ್ರಹ್ಮಾಂಡ ನಾಯಕ ನಾಗಿದ್ದರೂ ಕೂಡ ನಾಯಕನ ಅರ್ಥ ಮಾಡ್ಕೊಳ್ತಾರೆ ಮಾತಾಡ್ತಾರೆ ಅನ್ಕೊಂಡಿಲ್ಲ ಗಣೇಶ್ ಅದು ಒಂಥರ ಬೀದಿ ಭಾಷಣ ಅಂತ ಅನ್ಸ್ಬಿಡ್ತು ಗಣೇಶ್ ಇದನ್ನು ಪುರಂದ್ರದಾಸ ಕತೆ ಹೇಳಕ್ ಬಂದಿದ್ದೀನ ಪುರಂದ್ರದಾಸ ಹಾಡಕ್ ಬಂದಿದ್ದೀನ ಇದನ್ನು ಭಜನ್ ತಗಿರಿ ಪೇಪರ್ ತೆಗೆದು ತೋರಿಸ್ರಿ ತೆಗಿತೀನಿ ನಿಮ್ಮ ಅನಂತಕುಮಾರ್ ಏನ್ ಮಾತಾಡಿದ್ರು ಅನಂತಕುಮಾರ್ ಅವ್ರು ಮಾತಾಡಿದ ಮೇಲೆ ಅವ್ರು ಏನ್ ಮಾತಾಡಿದ್ರು ಅರ್ಧ ಗಂಗೆ ಅರ್ಧ ಗಟಾರ ನೋಡಿ ಸರ್ ಮಾತು ಆಕ್ರೋಶ ಆಕ್ರೋಶಕ್ಕೆ ದಾರಿ ದ್ವೇಷ ದ್ವೇಷಕ್ಕೆ ದಾರಿ ಕೆಟ್ಟ ಮುತ ಕೆಟ್ಟ ಮಾತು ಮತ್ತೊಂದು ದಾರಿ ಶುರು ಮಾಡಿದ್ರೆ ನೀವು ದಾರಿನೇ ನೀವು ನಾವಲ್ಲ ಒಂದು ಆರಂಭ ಶುರು ಮಾಡಿದ್ದೆ ಒಂದು ಹೋಗ್ಲಿಲ್ಲ ಗಣೇಶ್ ಸಾಹಿತ್ಯ ಸಮ್ಮೇಳನ ದಾಂಬೀರಿ ಅರ್ಥ ಮಾಡ್ಕೊಳ್ಳಿ ಬನ್ನಿ ನಾವು ಎಲ್ಲ ಸಾಹಿತ್ಯ ಸಮ್ಮೇಳನ ನೋಡಿದೀವಿ ಒಂದ್ ನಿಮಿಷ ಯಾವ್ದು ಇಷ್ಟು ಹಿಂಸಾತ್ಮಕ ಸರ್ ಸಾಹಿತ್ಯ ಸಮ್ಮೇಳನದಲ್ಲಿ ಸನ್ಮಾನ್ಯ ಚಂಪಾ ಅವರು ಈ ದೇಶದಲ್ಲಿ ರಾಮನ ಮಂದಿರ ಕಟ್ಟಲೇಬೇಕು ಅಂತ ಮಾತಾಡಿದ್ರೆ ವೈಚಾರಿಕವಾದಂತ ಚರ್ಚೆ ಮಂತ್ರವಾದಿ ಅಲ್ಲ ತಂತ್ರವಾದಿನೂ ಅಲ್ಲ ಕಟ್ಟದ್ ಕಟ್ತಾರೆ ಬಿಡ್ತಾರೆ ಬಿಡಿ ಅವ್ರು ಆದ್ರೆ ನಾನು ವಿಚಾರಗಳಿಗೆ ವಿರುದ್ಧವಾಗಿ ಚರ್ಚೆ ಆದಾಗಲ್ಲ ಸರ್ ಅವ್ರ ಮಾತುಗಳಿದೆಯಲ್ಲ ನಾನು ಸಾಹಿತಿಗಳನ್ನ ಗೌರವಿಸತಕ್ಕಂಥ ಅವರ ಸಾಹಿತ್ಯದ ದಾಟಿ ಸಾಹಿತ್ಯದ ದಾಟಿ ಸರ್ ಚಂದ್ರಶೇಖರ್ ಪಾಟೀಲ್ ಏನ್ ಮಾತಾಡಿದ್ರು ಅನ್ನೋದ ಒಂದು ಕೆಲವು ಸಾಲುಗಳು ಸಿಕ್ಕಿವೆ ಬರ್ಲಿಕ್ಕೆ ಕೇಳ್ತಾ ಯಸ್ ಇಂಗ್ಲಿಷ್ ಮಾಡಬೇಕು ಆ ಇಂಗ್ಲಿಷ್
ಸಾಧ್ಯದ ಬಗ್ಗೆ ಆಲೋಚನೆ ಮಾಡಿ ತಮ್ಮ ಬದುಕನ್ನು ಮುಂದುವರಿಸಬೇಕು. ನಾನು ಒಂದು ಭರವಸೆ ಕೊಡ್ತೇನೆ, ಇನ್ನು 30-40 ನಿಮಿಷ ದಯಮಾಡಿ, ಇನ್ನು 30-40 ನಿಮಿಷ ನಾನು ಮಾತುಗಳನ್ನ ಲಕ್ಷ ಪಟ್ಟು ಕೇಳ್ತೀರಾ? ಕೇಳ್ತೀರಿ ಎನ್ನುವ ಭರವಸೆಯನ್ನು ತಂದು ಕೆಲವು ಮಾತುಗಳನ್ನ ಅಂದರೆ ನನ್ನ ಲಿಖಿತ ಭಾಷಣದ ಆಧಾರವನ್ನು ಇಟ್ಕೊಂಡು ಕೆಲವು ಮಾತುಗಳನ್ನೇ ನಿಮ್ಗೆ ಕೂಡ ನಾನು ಹಂಚಿಕೊಳ್ಳೆ. ನೀವೆಲ್ಲ ನೋಡಿದ್ದೀನಿ ಭಾರತ ಜನನೀಯ ತನುಜಾತೆ, ಹೇ ಹೇ ಕರ್ನಾಟಕ ಮಾತೆ ಅನ್ನೋ ನಮ್ಮ ನಾಡಿಗೆ ಅನೇಕ ಕವಿಗಳಂತ ಅನೇಕ ರೀತಿಯನ್ನು ಬೇಗ ನಾವು ಹಾಡಿದ್ವಿ. ಆಮೇಲೆ ಉತ್ತರ ಕರ್ನಾಟಕದ ಯಸ್ ಅವರ ಭಾಷಣದಲ್ಲೇ ಪ್ರಾರಂಭ ಮಾಡಬೇಕಾದ್ರೆ ಇಂಗ್ಲೀಷ್ ಅನಿವಾರ್ಯತೆ ಕಲಿಯುವುದು, ಕನ್ನಡ ಮತ್ತು ಇಂಗ್ಲೀಷ್ ಕಲಿತಾ ಅವರು ಅದರ ನಂತರ ಹೇಳಿದ್ರು ಏನು ಅಂದರೆ ಕರ್ನಾಟಕ ಮಾತೆನೇ ಭಾರತ ಮಾತೆ ತನುಜಾತೆ ಅನ್ನುವ ಮಾತನ್ನು ಹೇಳಿದ್ರು. ಕನ್ನಡದ ಮಾತಲ್ವ ಪೂರ್ಣ ಕೇಳಿಸ್ತಿದ್ದೆ, ನನಗೆ ಸಮಯ ಇಲ್ಲ. ಸರ್ ಅವ್ರ ಭಾಷೆಯ ಸೊಗಡಿದೆಯಲ್ಲ ಸರ್, ಭಾಷೆಯ ಸೊಗಡೇ ಅದ್ಭುತವಾದದ್ದು. ನಿಮಗೆ ಅಭಿಪ್ರಾಯ ಇಟ್ಕೊಳ್ಳೋದಕ್ಕೆಲ್ಲ ಹಾಕಿದೆ ಗಣೇಶ್, ನಾನು ಅದನ್ನ ಡಿರೈವ್ ಮಾಡಲ್ಲ. ಆದರೆ ಅವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಬಾರ್ದಿತ್ತು ಅಂತ ಹೇಳುವ ಹಕ್ಕು ನಿಮಗೆ? ಡೆಮೊಕ್ರಾಟಿಕ್ ಬಿಜೆಪಿ ಡಿಕ್ಟೇಟ್ ಮಾಡಕ್ಕಾಗಲ್ಲ. ಇನ್ನೊಂದು ಕನ್ನಡದ ಬಗ್ಗೆ ಮಾತಾಡಿದ್ದು, ಇನ್ನೊಂದಿದೆ ಯಸ್ ಪ್ಲೇಟ್ ನಾವು ಕೈ ಕೊಡುತ್ತೇವೆ. ಯಾರ ಕನ್ನಡವನ್ನ ಉದಾರ ಮಾಡಲಿಕ್ಕೆ ನಮ್ಮ ಕೈ ಮುಂದೆ ಮಾಡಿದಾರೋ ಅವರನ್ನು ಯಾವಾಗಲೂ ಕನ್ನಡ ರಕ್ಷಣೆ ಮಾಡ್ತದೆ. ಧರ್ಮವು ರಕ್ಷತೆ ರಕ್ಷಿತ ಅಂತ ಕನ್ನಡವನ್ನು ನೀವು ಕಾಪಾಡಿದ್ರು ನಿಮ್ಮನ್ನ ಕನ್ನಡ ಕಾಪಾಡ್ತದೆ. ಯಾವ ಆಯ್ತಾ, ಇದು ಕನ್ನಡದ ಪರವಾಗಿ ಮಾತಲ್ವಾ? ಹಂತಕ್ಕೆ ಕನ್ನಡ ಶಾಲೆಗಳನ್ನ ಮುಚ್ಚತಾ ಇದ್ರೆ ಕನ್ನಡ ಭಾಷೆ ಮಾತಾಡತಕ್ಕಂತ ಒಟ್ಟೆ ಪಾಡ್ತಾರೆ ಸಿಗ್ತಾ ಇಲ್ಲ. ಸಾಹಿತ್ಯ ಸಮ್ಮೇಳನ ಖರ್ಚು ಮಾಡಿದ್ರು ನಾನು ವಿರಾಮ ತಗೋತೀನಿ, ಇನ್ನೂ ಈ ವಿಚಾರ ಚರ್ಚೆ ಮಾಡೋಣ. ಐ ವಾಂಟ್ ಟು ಡಿಸ್ಕಸ್ ಅಬೌಟ್ ದಿಸ್. ನಾನು ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು, ಯಾಕಂದ್ರೆ ರಾಜಕಾರಣಿಗಳ ಹೇಳಿಕೆ ಕೊಟ್ಬಿಟ್ಟು ಓಡೋಗೋಕ್ಕಾಗಲ್ಲ. ಅಥವಾ ಚಂದ್ರಶೇಖರ್ ಪಾಟೀಲ್ರನ್ನ ಸಾಹಿತ್ಯರೇಗಳ ಅಲ್ಲ ಅವರು ಅಧ್ಯಕ್ಷರಾಗ ಕುಡುಕೋಯ್ತು ಅನ್ನೋರಿಗೆ ಅವ್ರು ಏನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ. ಅವರು ಅದ್ಭ ಅತ್ಯದ್ಭುತ ನಾಟಕಕಾರ. ಅವರು ಬರೆದ ಹಲವು ಗೋಕರ್ಣದ ಗೌಡಿಶಾನಿ ಅಂತ ನಾಟಕಗಳು, ಅವರ ಅಪ್ಪ ಅನ್ನುವ ನಾಟಕಗಳು, ಕೊಡೆಗಳು ಅನ್ನುವ ನಾಟಕಗಳು ಆ ಕಾಲದಲ್ಲಿ ಎಬ್ಸಾರ್ಡ್ ನಾಟಕದ ಒಂದು ಹೊಸ ಪರಂಪರೆಯನ್ನು ಸೃಷ್ಟಿ ಮಾಡಿದ್ರು. ಹಾಗೇನೇ ಅವರ ಬರಹ ಸಂಕ್ರಮವನ್ನು ನಾನು ಹುಟ್ಟಕ್ಕಿಂತ ಮೊದಲು ಸಂಕ್ರಮಣ ಪತ್ರಿಕೆ ಹುಟ್ಟಿತ್ತು, ಇವತ್ತಿನವರೆಗಿದೆ. ಅದು ಮಾಡಿರುವ ಸಾಹಿತ್ಯದ ಕೆಲಸ ಈ ಸಣ್ಣ ಪುಟ್ಟ ರಾಜಕಾರಣಿಗಳಿಗೆ ಅರ್ಥ ಆಗಲ್ಲ. ಅದರ ಜೊತೆಗೆ ಅವರ ಬರಹ, ಅವರ ಕಾವ್ಯ, ಅತ್ಯದ್ಭುತವಾದ ಕಾವ್ಯವನ್ನು ಬರೆದಿದ್ದಾರೆ. ಚಂದ್ರಶೇಖರ್ ಪಾಟೀಲ್ರನ್ನು ಎಲ್ಲ ಒಪ್ಪಿಕೋಬೇಕಾಗಿಲ್ಲ, ಆದರೆ ಅವರು ಅಧ್ಯಕ್ಷರಾಗೋದಕ್ಕೆ ಯೋಗ್ಯರಲ್ಲ ಅನ್ನುವ ಮಾತನ್ನು ನಾನು ಒಪ್ಪಲ್ಲ. ಯಾಕೆಂದರೆ ಒಂದು ಸಾಹಿತ್ಯ ಸಮ್ಮೇಳನದಂಥ ಒಂದು ಏನು ಈವೆಂಟ್ ನಡೆಯುತ್ತೆ, ಸಾಧಾರಣವಾಗಿ ನಾನು ಹೇಳ್ತಾ ಇರ್ತೇನೆ, ಮರಾಠಿ ಸಾಹಿತ್ಯ ಸಮ್ಮೇಳನಗಳನ್ನ ರಾಜಕಾರಣಿಗಳು ಬಿಡದೇ ಇಲ್ಲ, ರಾಜಕಾರಣಿಗಳು ಎದುರುಗಡೆ ಕೂತ್ಕೋಬೇಕಾಗುತ್ತೆ, ಅವರು ವೇದಿಕೆ ಹಂಚಿಕೊಳ್ಳಾಗಲಿ ಕೇಳಬೇಕಾಗುತ್ತೆ. ನಮ್ಮಲ್ಲಿ ಎಷ್ಟು ಜನಪ್ರತಿನಿಧಿಗಳು ಅನ್ನುವ ಗೌರವದಿಂದ ಅವರನ್ನು ಕರಿತೀವಿ. ಮರಾಠಿ ಸಾಹಿತ್ಯ ಸಮ್ಮೇಳನದ ರಾಜಕೀಯ ಕೂಡ ಚರ್ಚೆ ಆಗುತ್ತೆ, ರಾಜಕಾರಣಿಗಳು ಮುಖ್ಯಮಂತ್ರಿಗಳಿಂದ ಎಲ್ಲ ಬದಲು ಎದುರುಗಡೆ ಕೂತ್ಕೊಂಡು ಕೇಳಿಸ್ಕೊಂಡು ಹೋಗ್ತಾರೆ, ಅವ್ರು ಅವ್ರು ಟೀಕೆ ಬಡ್ದು ಕೇಳಿಸ್ಕೊಂಡು ಹೋಗ್ತಾರೆ. ಅದು ಸಹೃದಯತೆ, ಒಬ್ಬ ರಾಜಕಾರಣಿಗೆ ಸಹೃದಯತೆ ಬೇಕು. ಆದರೆ ಈ ಬಿಜೆಪಿ ರಿಯಾಕ್ಷನ್ಗಳನ್ನು ನೋಡಿ ನನಗೆ ಭಾಳ ಶಾಕ್ ಆದ್ದು ನಿನ್ನೆಯಿಂದ.
ಚಂಪಯ್ಯ ಸೆಕ್ಯುಲರ್ ಪಾರ್ಟಿಗೆ ಮತ ಹಾಕಿ ಅಂದರು, ಇವರಿಗೆ ಬೇಜಾರಾಯಿತು, ಯಾಕಂದ್ರೆ ತಮ್ಮ ಸೆಕ್ಯುಲರ್ ಪಾರ್ಟಿ ಅಲ್ಲ ಅಂತ ಅವರೇ ಅಂದ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿದೆ, ಒಬ್ಬರು ಒಬ್ಬರು ನನ್ನ ಹತ್ರ ಇದೆ, ರಾಯಚೂರಿನಲ್ಲಿ ಯಡಿಯೂರಪ್ಪ ನೀಡಿದ ಹೇಳಿಕೆ ನನ್ನ ಕಡೆ ಇದೆ. ಅವರು ಹೇಳ್ತಾರೆ ಚಂಪ ಹೇಳಿಕೆ ಅಕ್ಷಮ್ಯ ಅಂತ, ಕ್ಷಮಿಸಲು ಸಾಧ್ಯ ಇಲ್ಲದ್ದು, ಅಕ್ಷಮ್ಯ ಅಂದರೆ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಚಂಪ ಅವ್ರ ಹೇಳಿಕೆ ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ, ಸೆಕ್ಯುಲರ್ ಪಾರ್ಟಿಗೆ ಕೊಡಿ ಅನ್ನೋದು ಕ್ಷಮಿಸೋಕ್ಕೆ ಸಾಧ್ಯ ಇಲ್ದಿರೋದ, ನೀವು ಸೆಕ್ಯುಲರ್ ಆಗಿರಿ ಅನ್ನೋದು ಕ್ಷಮಿಸೋಕ್ಕೆ ಸಾಧ್ಯ ಇಲ್ದಿರೋದ, ಏನು ಇಂಥವ್ರ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದರೆ ಇವರೆಲ್ಲ ಬೆಂಬಲ ಕೊಟ್ಟಿರುವ ಧರ್ಮ ಸಂಸದನಲ್ಲಿ ಬಂದ ಹೇಳಿಕೆಗಳು ಅಕ್ಷಮ್ಯವಾದದ್ದು. ಅಲ್ಲಿ ನಾಲ್ಕು ಮಕ್ಕಳು ಹೇರಿ ಅಂತಾರೆ, ನಿಮ್ಮ ಮನೇಲಿ ಶಸ್ತ್ರಾಸ್ತ್ರ ಇಟ್ಕೊಳ್ಳಿ ಅಂತಾರೆ, ತಲವಾರು ಹಿಡ್ಕೊ ಬನ್ನಿ ಅಂತ ಒಬ್ಬರು ಕರೆ ನೀಡುತ್ತಾರೆ. ಸಂವಿಧಾನ ಅಲ್ವೇ ಅಲ್ಲ, ಅಂಬೇಡ್ಕರೇ ಬರೆದಿಲ್ಲ, ರಿಸರ್ವೇಷನ್ ಬೇಡ ಅಂತಾರೆ. ಇದು ಅಕ್ಷಮ್ಯನೋ ಚಂದ್ರಶೇಖರ್ ಪಾಟೀಲ್ ಹೇಳಿದ ಹೇಳಿಕೆ ಅಕ್ಷಮ್ಯನೋ, ಈ ದೇಶದ ಜನ ಈ ರಾಜ್ಯದ ಜನ ತೀರ್ಮಾನ ಮಾಡಬೇಕು. ಏನು ಈಗಾಗಲೇ ಹಿಂಸಾಚಾರ ಉಗ್ರಗಾಮಿ ಚಟುವಟಿಕೆ ಇರಬೇಕಾದ್ರೆ ಯುವಕರ ಹತ್ರ ಹಿಡಿದು ತಲವಾರು ಹಿಡ್ಕೊಂಡು ಬನ್ನಿ ಅನ್ನೋದು ಅಕ್ಷಮ್ಯನೋ ಅಥವಾ ಸೆಕ್ಯುಲರ್ಗೆ ಮತ ಹಾಕಿ ಅನ್ನೋದು ಅಕ್ಷಮ್ಯನೋ, ಪೀಪಲ್ ವಿಲ್ ಹ್ಯಾವ್ ಟು ಡಿಸೈಡ್. ಸುಮ್ಮನೆ ಹೇಳಿಕೆ ಮಾಡಿಬಿಟ್ಟು ಓಡೋಗೋಕ್ಕಾಗಲ್ಲ. ಬಟ್ ದಿಸ್ ಇಸ್ ದ ಸಿಚುವೇಶನ್. ನಾವು ಯಾವುದು ಅಕ್ಷಮ್ಯ ಅನ್ನುವುದರಲ್ಲೂ ಕೂಡ ಈ ರೀತಿ ಮನಸ್ಥಿತಿ ಬಂದುಬಿಟ್ರೆ ಈ ದೇಶ ಎಲ್ಲಿಗೆ ಹೋಗುತ್ತೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಎಸ್ ಸರ್ ಸುಂದರೇಶ್. ಸರ್, ಅಕ್ಷಮ್ಯ ಅನ್ನೋದೇ ದೊಡ್ಡ ಕೆಟ್ಟ ಪದ ಬಳಸಿದ್ದಾರೆ ಅವರು ಇವಾಗ. ನಿಜವಾಗ್ಲೂ ಹೇಳಬೇಕಂದ್ರೆ ಧರ್ಮ ಸಂಸತ್ತಲ್ಲಿ ನಡೆದಂಥ ಚರ್ಚೆಗಳಿದೆಯಲ್ಲ, ಅದರಲ್ಲಿ ಬಹುತೇಕವಾದದ್ದು ಅವ್ರು ಚರ್ಚೆ ಮಾಡಿದ್ದೇನು, ಅಸ್ಪೃಶ್ಯತೆ ಹಿಂದೂ ಧರ್ಮಕ್ಕೆ ಒಂದು ಅಪವಾದ ಅಂತ ಚರ್ಚೆ ಮಾಡಿದರು. ಅದರ ಅರ್ಥ ಏನು, ಇವತ್ತಿನವರೆಗೂ ಹಿಂದೂ ಧರ್ಮ ಅಸ್ಪೃಶ್ಯತೆಯನ್ನು ಮೇಂಟೈನ್ ಮಾಡ್ತಾ ಇದೆ ಅಂತ. ಮುಂದೇನು ಮಾಡಬೇಕಾಗಿದೆ, ಅಸ್ಪೃಶ್ಯತೆ ತೊಡಿಬೇಕು, ತೊಡಿಬೇಕು ಅಂದರೆ ಜಾತ್ಯತೀತವಾಗಿ ಬೆಳಿಬೇಕು ಅಂತ ಹೇಳ್ತಕ್ಕಂಥ ಚರ್ಚೆ ಅಲ್ಲಿ ಶುರುವಾಗ್ತದೆ, ಇಲ್ಲಿ ಧರ್ಮ ಸಂಸತ್ತಲ್ಲಿ ಶುರುವಾಗ್ತದೆ. ಇಲ್ಲಿ ನಾನು ಹೇಳ್ತಿರೋದು ಅದೇ ಚಂದ್ರಶೇಖರ್ ಪಾಟೀಲರು ಸಮ್ಮೇಳನದ ಮುಖಾಂತರ ಹೇಳ್ತಾರೆ ಜಾತ್ಯತೀತವಾದಂಥ ಸರ್ಕಾರ ಅಧಿಕಾರಕ್ಕೆ ಬರಲಿ ಅಂತ, ಅವ್ರು ಮತ ಕೊಡಿ ಅಂತಲ್ಲ, ಅಂತ ಜಾತ್ಯತೀತ ಸರ್ಕಾರ ಅಧಿಕಾರಕ್ಕೆ ಬರಲಿ ಅಂತ. ಏನು ಕಾಂಟ್ರಾಸ್ಟ್ ನನಗೆ ಅರ್ಥ ಆಗಲ್ಲ ನನಗೆ, ಅಂಥದ್ದನ್ನು ಇಟ್ಕೊಂಡು ಇವರು ಈ ಥರ ಚರ್ಚೆ ಮಾಡೋದು. ಎರಡನೇದು ಹೊಡಿಬಡಿ ಸಂಸ್ಕೃತಿ ಇದೆಯಲ್ಲ, ಇದು ಈ ದೇಶದ ಮೂಲ ಆಶಯಕ್ಕೆ ಪೆಟ್ಟು ಬೀಳುತ್ತೆ. ಮೂಲ ಎರಡನೇದು ಇದನ್ನು ಚರ್ಚೆ ಆಗ್ತದೆ, ಗೋರ್ಸೆ ದೇವಸ್ಥಾನ ಮಾಡುವ ಮನಸ್ಸುಗಳಿವೆಯಲ್ಲ ಅವರೇ ತಲವಾರ ಹಿಡಿ ಅಂತ ಹೇಳೋರು ಬೇರೆಯವರಲ್ಲ. ಅದ್ರ ಜೊತೆಗೆ ಗೋರ್ಸೆ ಸಂತತಿಗಳು ಇದೆ, ಅದ್ರ ಜೊತೆಗೆ ಸಂವಿಧಾನ ರಚನೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರೋದು, ಸಂವಿಧಾನ ಬಗ್ಗೆ ಚರ್ಚೆ ಮಾಡಿರೋದು, ಅಂಬೇಡ್ಕರ್ ಬಗ್ಗೆ ಚರ್ಚೆ ಮಾಡಿರೋದು, ಇವೆಲ್ಲ ಏನು ತೋರಿಸುತ್ತೆ ಅಂದರೆ ಸಂಪೂರ್ಣವಾಗಿ ಇವರು ಸಂಪೂರ್ಣವಾಗಿ ಈ ಹಾಲಿ ಸಂವಿಧಾನವನ್ನು ವಿರೋಧ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತೀರ್ಮಾನ ತಗೊಂಡು ಅದನ್ನು ಜಾರಿ ಮಾಡೋವಂಥ ಸರ್ಕಾರಗಳು ಬೇಕು ಅಂತ ಬಯಸ್ತಿರೋ ಮನಸ್ಸುಗಳಿಗೆ ಚಂಪಾ ಅವ್ರ ಭಾಷಣಗಳು ಹಿಡಿಸೋಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕಾಗಿ ಇವರು ಬಹಳ ಫ್ರಸ್ಟ್ರೇಷನಿಂದ, ಇನ್ನೇನು ಚುನಾವಣೆ ಹತ್ತಿರದಲ್ಲಿರುವಾಗ ಇವೆಲ್ಲವೂ ನಮ್ಮ ಮೇಲೆ ಬೀಳುತ್ತೆ ಅಂತಕ್ಕಂಥ ಭಯದಿಂದ, ಮೂರ್ನಾಲ್ಕು ಜನ ಅಲ್ಲ ಇನ್ನೂ ಇದೆ, ಇನ್ನು ನಾಳೆ ನಾಡಿದ್ದು ಆಚೆ ನಡೆದು ಕಾಯ್ತಾರೆ ಹೋಗಿ, BJP ಎಲ್ಲ ನಾಯಕರುಗಳು ಕೂಡ ಈ ಒಂದು ಸಮ್ಮೇಳನ ಇಟ್ಕೊಂಡು ರಾಜಕಾರಣ ಮಾಡೋ ಪ್ರಯತ್ನ ಮಾಡ್ತಾರೆ, ಅದು ಖಂಡಿತವಾಗಿಯೂ ಅಕ್ಷಮ್ಯ ಅಂತ ನಾನು ಅವ್ರಿಗೆ ಹೇಳಬೇಕಾಗ್ತದೆ. ಎಸ್, ಇವರು ಈ ರೀತಿ ಮಾತಾಡಿದ್ರಿಂದ ನಮ್ಮ ಬಗ್ಗೆ ಏನು ಒಲವು ಬರುತ್ತೆ ಅಂತ ತಿಳ್ಕೊಂಡ್ರು ಜನ, ಈಗ ಖಂಡಿತ ಜನ ತಿಳ್ಕೊಬೇಕು, ತಿಳ್ಕೊತಾರೆ. ಏನಂತಂದರೆ ಇವರು ಜಾತ್ಯತೀತರ ಅಂತೂ ಖಂಡಿತ ಅಲ್ಲ, ಇವರು ಸಂವಿಧಾನಾತ್ಮಕವಾಗಿ ಇವರು ಇಲ್ಲ, ಅಂಬೇಡ್ಕರ್ ತಯಾರಿಸಿದಂಥ ಒಂದು ಸಂವಿಧಾನ ಅದರ ಖಂಡಿತ ವಿರುದ್ಧವಾಗಿದ್ದಾರೆ. ಕೆಲವು MLCಗಳು ಮೊನ್ನೆ ಮಾತಾಡಿದ್ರು ಚೇಂಜ್ ಆಗಬೇಕು ಬದಲಾಗಬೇಕು, ಈಗಲೂ ಮೊನ್ನೆ ಡಿಸ್ಕಷನ್ ಕೂಡ ಆಗಿತ್ತು. ಅದನ್ನೇ ಇದು ಜನ ತಿಳ್ಕೊಬೇಕು, ಈಗ ಇದು ದೇಶವನ್ನು ಎಲ್ಲೋ ಬೇರೆ ಕಡೆ ಇವರು ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಕೊಂಡು, ಈಗ ಇವ್ರ ಮಾತಿನಿಂದ ಇವರು ಮಾತಾಡೋ ವರ್ಡಿಂದ ಸೆಂಟೆನ್ಸ್ ಇರ್ಬೋದು, ಯಾವುದೇ ವಾಕ್ಯಗಳಿರ್ಬೋದು, ಎಲ್ಲನೂ ಕೂಡ ಅಕ್ಷಮ್ಯ ಅಪರಾಧ ಇವರು ಮಾಡ್ತಾರೆ ಹೊರತು ಅವರೇನು ಮಾಡಿಲ್ಲ ಖಂಡಿತ. ಎಸ್ ಚಂದ್ರ ಸರ್, ಚುನಾವಣೆ ಸಂದರ್ಭದಲ್ಲಿ ಈ ಧರ್ಮ ಸಂಸತ್ತಲ್ಲಿ ಮೂರು ಥರ ವ್ಯಾಖ್ಯಾನ ಇದೆ. ಒಬ್ಬರು ಸ್ವಾಮೀಜಿಗಳು ಹೇಳ್ತಾರೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ದೇವಸ್ಥಾನಗಳಿಗೆ ಅಸ್ಪೃಶ್ಯತೆಗೆ ಅವಕಾಶ ಕೊಡಿ ಅಂತ ಒಂದು ಕಡೆ ಹೇಳಿದ್ರು. ಅದೇ ನಮ್ಮ ಉಡುಪಿ ಸ್ವಾಮೀಜಿ ಹೇಳ್ತಾರೆ ಅಂಬೇಡ್ಕರ್ ಒಬ್ಬರೇ ಬರಲಿಲ್ಲ ಸಂವಿಧಾನನ, ಇನ್ನು ಬೇರೆ ಜನ ಎಲ್ಲ ಬರೆದಿದ್ದಾರೆ, ಎಲ್ಲರಿಗೂ ಸಲ್ಲುತ್ತದು ಗೌರವ, ಬರೀ ಅಂಬೇಡ್ಕರ್ ಸಲ್ಲಿ ಯಾವ ದಲಿತ ನಾಯಕ ಇದಾನೋ ಅವ್ರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಹೇಳ್ತಾರೆ. ಇನ್ನೊಂದು ಕಡೆ ಯಡಿಯೂರಪ್ಪನವ್ರು ಹೇಳ್ತಾರೆ ಅಕ್ಷಮ್ಯ ಅಪರಾಧ ಇವ್ರು ಮಾತಾಡಿರೋದು, ಚಂಪಾರವ್ರು ಮಾತಾಡಿರೋದು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಮೂರು ರೀತಿಯ ದ್ವಂದ್ವಗಳು ಅವರಲ್ಲೇ ಇದೆ. ಒಂದು ಕಡೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೇಕು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಅಂಬೇಡ್ಕರ್ ಅವಮಾನ ಅವಮರ್ಯಾದೆ ಮಾಡ್ತಾರೆ. ಇವತ್ತು BJP ಆಫೀಸಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಮಾಡೋದ ಪ್ರಕರಣ ನಡೆದಿದೆ, ತಮ್ಮ ಗಮನಕ್ಕೆ ತರ್ತೀನಿ. ಈ ರೀತಿ ಈ ಚುನಾವಣೆ ಸಂದರ್ಭದಲ್ಲಿ ಧರ್ಮ ಸಂಸದ ಕರ್ನಾಟಕದಲ್ಲಿ ಮಾಡೋದ ಅವಶ್ಯಕತೆ ಏನು ಇರಲಿಲ್ಲ. ಇಲ್ಲಿ ಈಗಾಗಲೇ ಮಂಗಳೂರಲ್ಲಿ ತುರಿತಾ ಇದೆ, ಆ ಜಾಗದಲ್ಲಿ ಕರ್ಕೊಂಡ್ಬಿಟ್ಟು ಮಾಡೋದ ಅವಶ್ಯಕತೆ ಏನು ಇರಲಿಲ್ಲ. ಇಲ್ಲಿ ಚಾಕು ಚೂರಿ ನಮ್ಮ ಕರ್ನಾಟಕದ ಸಂಸ್ಕೃತಿ ಅಲ್ಲ. ಒಬ್ಬ ಸ್ವಾಮೀಜಿ ಹೇಳ್ತಾನೆ ನಿಮ್ಮ ಜೋಬಲ್ಲಿ ಮೊಬೈಲ್ ಇಕ್ಕೊಳ್ಳೋ ಬದಲು, ಲಕ್ಷಾಂತರ ರೂಪಾಯಿ ಮೊಬೈಲ್ ಇಕ್ಕೊಳ್ಳೋ ಬದಲು ಡ್ರ್ಯಾಗರ್ ಇಕ್ಕೊಳ್ಳಿ, ಚಾಕು ಇಕ್ಕೊಳ್ಳಿ, ನಮ್ಮ ಹುಡುಗರು ಹೇಳ್ಕೊಳ್ಳೋ ಮಾತಾ ಇದೆ. ಇವರು ಆ ಮಂಗಳೂರು ಅಂತ ಭಾಗದ ಸೆನ್ಸಿಟಿವ್ ಏರಿಯಾದಲ್ಲಿ ಮಾತಾಡೋ ಭಾಷೆನ ಇದು ಸ್ವಾಮೀಜಿಗಳು ಇವರು ಬೇರೆ ಪುಸ್ತಕ ಇವ್ರು ಹೇಳ್ಕೊಡೋದು ಚಾಕುಚಮ್ ಸಂಸ್ಕೃತಿ ಬಗ್ಗೆ, ಗುಂಡಾಯಿಸಮ್ ಬಗ್ಗೆ, ರೌಡಿಸಮ್ ಬಗ್ಗೆ ಹೇಳ್ಕೊಡ್ತಾರೆ ಇವರು.
ಇವ್ರಿಗೇನು ನೈತಿಕತೆ ಇದೆಯಾ, ಮಾನ ಮರ್ಯಾದೆ ಇಲ್ಲವೋ ಸ್ವಲ್ಪನೂ? ಸ್ವಾಮೀಜಿ ಕಾವ್ಯ ಹಾಕೊಂಡಿದ್ದೀವಿ ಅಂದಿದ್ದ ತಕ್ಷಣ ಅವ್ರಿಗೆ ಏನು ಸ್ವೇಚ್ಛಾಚಾರವಾಗಿ ಏನು ಬೇಕಾದ್ರೂ ಮಾತಾಡ್ಬೋದ ಇವರು? ಇದು ದಯವಿಟ್ಟು ಖಂಡಿಸ್ಬೇಕು. ಪ್ರತಿಯೊಬ್ಬನೂ ನಾವು ಯಾವುದೇ ಪಕ್ಷ ಆಗಿರಲಿ, ಭಾರತೀಯ ಜನತಾ ಪಕ್ಷ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಅಥವಾ ಮತ್ತೊಂದು ಇನ್ನೂ ಸಂಘಟನೆ ಆಗಿರಲಿ, ಎಲ್ಲರೂ ಪಕ್ಷಾತೀತವಾಗಿ ಮತ್ತು ರಾಜಕೀಯತರವಾಗಿ ನಾವೆಲ್ಲ ಖಂಡಿಸ್ಬೇಕಾಗುತ್ತೆ. ಜೊತೆಯಲ್ಲಿ ಇಂಥದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಮುಂದಿನ ದಿನಗಳಲ್ಲಿ. ಇವರು ಒಂದೊಂದೇ ಪೀಠಿಗೆ ಕೊಂಬತ್ತಾ ಇದ್ದಾರೆ. ಕೆಲವರು ಈ ಕೆಟ್ಟ ಸಂಸ್ಕೃತಿಯ ಮನಸ್ಸಿನಲ್ಲಿ ಉಳ್ಳಂಥವರು ಕರ್ನಾಟಕದಲ್ಲಿ ವಿಷ ಬೀಜ ಬಿತ್ತೋದಕ್ಕೆ ಇಂಥದ್ದು ಒಂದು ಸ್ಟೆಪ್ ಇಕ್ಕೊಂಬರ್ತಾ ಇದ್ದಾರೆ. ಇದಕ್ಕೆ ಇವಾಗಲೇ ರೂಟ್ ಲೆವೆಲ್ ಎಲ್ಲ ಕಿತ್ತಾಕ್ಬೇಕು ನಾವು ಅದನ್ನು. ನೋಡಿ, ಮಾನ್ಯ ಸಿದ್ದರಾಮಯ್ಯನವರು ಚಾಲನೆ ಕೊಟ್ಟಂಥ ಸಂದರ್ಭದಲ್ಲಿ ಚಂಪಾರವ್ರಿಗೆ ಆ ಕನ್ನಡ ಬಾವುಟನ ಹಸ್ತಾಂತರ ಮಾಡತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ರಾಜಕೀಯವಾಗಿಯೇ ಮಾತಾಡಿದ್ದಾರೆ. ಯಾರು? ಮಾನ್ಯ ಸಿದ್ದರಾಮಯ್ಯನವರು. ದಯಿಲ್ಲ ಧರ್ಮ ಯಾವುದೇ ಧೇಯ ಧರ್ಮ ಬಸವಣ್ಣ ಧರ್ಮದ ಹೆಸರಿನಲ್ಲಿ ಎಲ್ಲ ಇಲ್ಲಿ ಅವರು ಮಾವರು ಪ್ರಜಾಪ್ರಭುತ್ವ ಗಟ್ಟಿಗೊಳ್ಳೋದ್ರ ಮತ್ತೆ ಅಭಿವ್ಯಕ್ತಿ ಮೂಲಕ ಅವರು ರಾಜಕೀಯವಾಗಿ ಮಾತಾಡಿದ್ದಾರೆ. ತಕ್ಕ ಉತ್ತರ ನೀಡಿದ್ದಾರೆ ಧರ್ಮ ಹೆಸರು ಸಿಂಸ ಅವರು. ಅಂದರೆ ನೀವೇನೇನು ಹೇಳಿದ್ರೆ ಧರ್ಮ ಸಂಸತ್ತು ಆ ಸಂಸತ್ತು ಇದೆಲ್ಲ ಧರ್ಮದ ಮೂಲ ಅನ್ನೋದು ಕಮ್ಯುನಲಿಸಮ್ ಅಥವಾ ಪ್ರಚೋದಿಸುವವರು ತಕ್ಕ ಉತ್ತರ ನೀಡಿದ್ದಾರೆ ಧರ್ಮದ ಹೆಸರಿನಲ್ಲಿ ಹಿಂಸಾಚಾರಕ್ಕೆ ಪ್ರಚೋದಿಸುವ ಧರ್ಮ ದ್ರೋಹಿಗಳು. ಇಷ್ಟೆಲ್ಲಾ ದ್ರೋಹಿಗಳಂದ್ರು ನಾವ್ ಯಾರ ಬಗ್ಗೆ ಅವ್ರ ಬಗ್ಗೆ ನಾವು ಮಾತಾಡ್ತೀವಿ ಸ್ವಾತಂತ್ರ ಬಗ್ಗೆ ಮಾತಾಡ್ತಾರೆ ಬಿಡಿ ಬಿಡಿ ನೀವು ಮಂತ್ರ ಅವ್ರು ಮಾತಾಡ್ಲಿ, ಅವ್ರು ಮಾತಾಡಿದ್ಮೇಲೆ ಟೈಮ್ ಕೊಡ್ತಾರೆ. ಯಸ್ ಗಣೇಶ್ ಸರ್, ಸಿದ್ದರಾಮಯ್ಯವರು ಚಾಲನೆ ಕೊಡತಕ್ಕಂಥ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಕ್ರಮಬದ್ಧವಾಗಿ ಮಾತಾಡಿ ಹೋಗಿದ್ದಾರೆ. ನಾವು ಅವ್ರ ಬಗ್ಗೆ ಏನೇ ಮಾತಾಡಿದ್ರೆ ಅಡ್ಡಿ ಇಲ್ಲ. ಆದರೆ ಚಂಪ ಅವರು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಅವರ ಜವಾಬ್ದಾರಿಯುತವಾಗಿ ಕನ್ನಡ ಸಾಹಿತ್ಯಕ್ಕೆ ಉತ್ಸಾಹ ಪ್ರೋತ್ಸಾಹ ಶಕ್ತಿ ತುಂಬತಕ್ಕಂಥ ಮಾತುಗಳು ಭಾರತ ಜನನೀಯ ತನುಜಾತೆ ಸ್ವಾಮಿ ಅವತ್ತಿನ ಆಡ್ಕೊಂಡ್ಬಂದ್ರೆ ಹಾಡು ನೀವು ಹೇಳಿದ್ದೀರಾ, ಆದ್ರೆ ನೀವು ಹೊಸದಾಗಿ ನೀವೇನು ಬರೀಲಿಲ್ಲ, ಸೇರ್ತಿಲ್ಲ, ಅದೆಲ್ಲ ಕಾಣಲೇ ಇಲ್ಲ. ನೀವು ಇವತ್ತಿನ 8 ಕೋಟಿ ರೂಪಾಯಿ ಖರ್ಚು ಮಾಡಿ ಕನ್ನಡ ಸಾಹಿತ್ಯಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ, ಕನ್ನಡ ಸಾಹಿತ್ಯಕ್ಕೆ ಬಲ ಕೊಡತಕ್ಕಂಥ ಪರಿಷತ್ತಿಗೆ ಶಕ್ತಿ ಬರೀ ಏನ್ರಿ? ಇದೊಂಥರ ಬೀಟಿಂಗ್ ದ ಬುಷ್ ಅನ್ನಾಗೆ ಮಾಡಿಲ್ಲ. ನಾವು ಇಷ್ಟೆಲ್ಲ ನೀವು ನಮ್ಮೊಂದು ಆತ್ಮೀಯರಾಗಿ ಸುಮ್ಮನೆ ಈಗ ನೀವು ಅವರೆಲ್ಲ ಮಾತಾಡಿದ್ರು ಗಟಾರ ಭಾಷಣ, ನಾನು ಪುರಂದ್ರದಾಸ್ ಇಂಥ ಭಾಷಣ ಕೇಳಕ್ ನಾವು 8 ಕೋಟಿ ಖರ್ಚು ಮಾಡ್ಬೇಕಾಗಿತ್ತ ಸರ್ಕಾರ? ಆಯ್ತು ಪ್ರಿಯ ವೀಕ್ಷಕರೆ, ಇದು ಸಮಸ್ಯೆ ಇರುವುದೇನು ಅಂದ್ರೆ ಸಾಹಿತ್ಯ ಸಮ್ಮೇಳನಕ್ಕೆ ಅನುದಾನ ಕೊಡೋ ಸರ್ಕಾರ, ಅದರ ಸ್ವಾಯತ್ತ ಸಂಸ್ಥೆ, ಅಲ್ಲಿ ಏನು ಚರ್ಚೆ ನಡಬೇಕು ಅಂತ ರಾಜಕಾರಣಿಗಳು ರಾಜಕೀಯ ಪಕ್ಷಗಳು ಹೇಳಬೇಕಾಗಿಲ್ಲ. ಅದ್ರ ಸಾಹಿತ್ಯ ಪರಿಷತ್ ತೀರ್ಮಾನ ತಗೊಳ್ತ ಸಾಹಿತ್ಯ ಮಾಡ್ತಾರೆ. ತೆರಿಗೆದಾರ ನುಂಗ್ ನೀರು ಕುಡಿತಾ ಇದೆ ರಾಜಕಾರಣಿ. ನೀವು ಸಾಹಿತ್ಯ ಪರಿಷತ್ನಲ್ಲಿ ಹಣ ದುರುಪಯೋಗ ಆದ್ರೆ ತನಿಖೆ ಮಾಡಿ. 8 ಕೋಟಿ ಬರೀ ಚಂಪಾ ಭಾಷಣ ಮಾಡಿದಾರ, 3 ದಿನಗಳ ಕಾಲ ಎಷ್ಟು ಗೋಷ್ಠಿಗಳು ನಡೆದುಕೊಂಡು ಮಾತಾಡಬೇಕಿತ್ತು. ಈ ಬಾರಿ ಆದಂತ ಸಮ್ಮೇಳನ ಒಂದು ರೀತಿ
ಏನೋ ಮಾಡಬೇಕು ಮಾಡಬೇಕು. ವೀಕ್ಷಕ ನನಗನ್ಸುವಾಗಿ ಇನ್ನು ಮುಂದೆ ಸಾಹಿತ್ಯ ಸಮ್ಮೇಳನಗಳನ್ನ ಏನಿವೆ ಈ ರಾಜಕಾರಣಿಗಳು ಒಳಗೆ ಬಿಡಬಾರ್ದು. ದಟ್ ಇಸ್ ವಾಟ್ ಐ ಬಿಲೀವ್. ಎಲ್ಲದರಲ್ಲೂ ರಾಜಕಾರಣ ಮಾಡೋದು, ಎಲ್ಲದರಲ್ಲೂ ಸೆಕ್ಯುಲರ್ ಆಗಿರಿ ಅಂದರೆ ಬೈಯೋದು, ಅವ್ರು ಇನ್ನೇನೋ ಮಾತಾಡಬೇಕಾಗಿತ್ತು ಅಂತ. ನೀವು ಧರ್ಮ ನಿರಪೇಕ್ಷರಾಗಿರಿ ಅಂದರೆ ಬೈಯೋದು, ನೀವು ಕಮ್ಯುನಲ್ ಕ್ಲಾಶ್ ಮಾಡಬೇಡಿ ಅಂದರೆ ಬೈಯೋದು, ಜಗಳ ಮಾಡಬೇಡಿ ಅಂದರೆ ಬೈಯೋದು, ಹಿಂಸೆ ಬೇಡ ಅಂದರೆ ಬೈಯೋದು. ಅಟ್ಟರ್ ನಾನ್ ಸೆನ್ಸ್. ಸಾಹಿತ್ಯ ತಂಪುರ ಡಿಫ್ರೆಂಟ್. ಅದು ರಾಜಕಾರಣಿಗಳೇ ಯಾವತ್ತು ಅರ್ಥ ಆಗುತ್ತೆ ನನಗೆ ಗೊತ್ತಿಲ್ಲ. ಆದರೆ ಚಂಪಾ ಮಾತು ಏನಿದೆ, ಚಂಪಾ ಹೇಳಿರುವ ಮಾತುಗಳನ್ನೆಲ್ಲ ನಾವು ಒಪ್ಪಬೇಕು ಅಂತ ನಾನು ಹೇಳಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ಅವ್ರು ಹೇಳ್ತಿದ್ದರು, ಭಿನ್ನಾಭಿಪ್ರಾಯಗಳಿದ್ರೆ ಚರ್ಚೆ ಮಾಡಬೇಕು. ಆದರೆ ಅವರು ಸಾಹಿತ್ಯ ಸಾಹಿತ್ಯ ಸಮ್ಮೇಳನ ಒಂದು ನಿಮಿಷ, ಅವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಯೋಗ್ಯತೆ ಇದೆಯೋ ಇಲ್ಲೋ ಅಂತ ಬಿಜೆಪಿ ತೀರ್ಮಾನ ಮಾಡಬೇಕಾಗಿಲ್ಲ, ಸಂಘ ಪರಿವಾರ ತೀರ್ಮಾನ ಮಾಡಬೇಕಾಗಿಲ್ಲ, ಕೈಯಲ್ಲಿ ತಲವಾರ ಹಿಡೀರಿ ಅಂತ ಹೇಳೋ ಜನ ತೀರ್ಮಾನ ಮಾಡಬೇಕಾಗಿಲ್ಲ, 10 ಮಕ್ಕಳು ಮಾಡಿ ಅಂತ ಹೇಳೋ ಜನ ತೀರ್ಮಾನ ಮಾಡಬೇಕಾಗಿಲ್ಲ. ಅದು ಅದು ಸಾಹಿತ್ಯ ಪರಿಷತ್ ಜನ ಮಾಡುತ್ತೆ, ಈ ಕರ್ನಾಟಕದ ಸಾಹಿತ್ಯ ಪ್ರೇಮಿಗಳು ಡಿಸೈಡ್ ಮಾಡ್ತಾರೆ, ಅದು ಅವ್ರ ಹಕ್ಕು, ಅದು ರಾಜಕೀಯ ಪಕ್ಷಗಳ ಹಕ್ಕಲ್ಲ. ಏನಿವೇ ಪ್ರಿಯ ವೀಕ್ಷಕರ ಚುನಾವಣೆ ಮುಖಾಂತ ಸಾಹಿತಿಗಳು ಅವರು ಅವರು ಅಗೌರವ ತೋರ್ತಾರೆ. ಚಂಪಾ ಅವ್ರಿಗೆ ಅಲ್ಲ, ಕನ್ನಡ ಸಾಹಿತ್ಯಕ್ಕೆ ಇದಾಗಿತ್ತು ಇವತ್ತಿನ ಪ್ರೈಮ್ ನ್ಯೂಸ್. ನಾಳೆ ಇದೇ ಸಮಯಕ್ಕೆ ಸುದ್ದಿಗಳೊಂದಿಗೆ ಅತಿಥಿಗಳೊಂದಿಗೆ ಹಾಜರಾಗ್ತೀನಿ. ಸುದ್ದಿ ಟಿವಿ, ನಾವು ಸುಳ್ಳೇಳಲ್ಲ.